नमस्कार वीक्षकरे, डिबेट अवर्गे स्वागत। विद्यागमक्के विराम। इवत्तिन डिबेट अवर्नल्ली नावु चर्चे माडुवंतह विषय कोरोना टाइमल्ली इदु शाला मक्कळ ओंदु निरंतर कलिकेगागि ओंदु विद्यागम योजनेयन्न जारिगे तंदिद्रु। अदु शाले ओंदु मरद केळगे आगिरबहुदु, ओंदु अथवा देवस्थानद ओंदु वटारदल्लि अल्लि आगिरबहुदु, ओंदु 10 ओंदु 5 6 मक्कळन्न कूडिसिकोंडु आ शालेय शिक्षकरु ಮಕ್ಕಳಿಗೆ ಒಂದು ಪಾಠವನ್ನ ಮಾಡ್ತಾ ಇದ್ರು। ಇದಕ್ಕೆ ವಿದ್ಯಾಗಮ ಯೋಜನೆ ಅಂತ ಹೇಳ್ತಾ ಇದ್ರು। ಎಷ್ಟೋ ಮಕ್ಕಳು ಇದನ್ನ ಇದರಿಂದ ಏನು ಅವರಿಗೆ ಸಹಕಾರಿಯಾಗಿದ್ ಅಂತ ಹೇಳಬಹುದು। ಯಾಕಂತ ಹೇಳಿದ್ರೆ ಕೆಲವರು ಮನೆಯಲ್ಲಿ ಮಕ್ಕಳಿಗೆ ಮೊಬೈಲ್ ಇದೆ, ಮೊಬೈಲ್ ಇದ್ರೆ ಕೆಲವು ನೆಟ್ವರ್ಕ್ ಪ್ರಾಬ್ಲಮ್ ಆಗಿರಬಹುದು, ನೆಟ್ವರ್ಕ್ ಪ್ರಾಬ್ಲಮ್ ಇಂದ ಆನ್ಲೈನ್ ಕ್ಲಾಸ್ ಅನ್ನು ಕೇಳಲಿಕ್ಕೆ ಆಗುತ್ತಿಲ್ಲ, ಅವರಿಗೆ ತುಂಬಾ ಕಷ್ಟ ಆಗ್ತಿತ್ತು। ಇಂತ ಟೈಮ್ ಅಲ್ಲಿ ಈ ವಿದ್ಯಾಗಮ ಯೋಜನೆ ತುಂಬಾ ಮಕ್ಕಳಿಗೆ ಹೇಳಬಹುದು, ಅಂದ್ರೆ ತುಂಬಾ ಮಕ್ಕಳಿಗೆ ಏನು ತುಂಬಾ ಯೂಸ್ ಆಗಿತ್ತು। ಶಿಕ್ಷಕರು ಮಕ್ಕಳನ್ನ ಮಕ್ಕಳ ಹತ್ರ ಹೋಗಿ ಏನು ಒಂದು ಮರದ ಕೆಳಗೆ ಒಂದು ಕೂರಿಸಿಕೊಂಡು ಅವರಿಗೆ ಒಂದು ಪಾಠ ಮಾಡುವುದಾಗಿರಬಹುದು, ಅವರ ಒಂದು ನೋಟ್ಸ್ ಅನ್ನು ನೋಡುವುದಾಗಿರಬಹುದು, ಅದರಲ್ಲೂ ಕೂಡ ಕೆಲವೊಂದು ಅವರು ನಿಯಮಗಳನ್ನು ಅನುಸರಿಸ್ತಾ ಇದ್ದರು। ಒಂದು ಮಾಸ್ಕ್ ಹಾಕಿ ಆಗಿರಬಹುದು ಅಥವಾ ಸ್ಯಾನಿಟೈಸರ್ ಯೂಸ್ ಮಾಡಬಹುದು, ಹಾಗೆ ಸೋಶಿಯಲ್ ಡಿಸ್ಟೆನ್ಸ್ ಅನ್ನು ಸಹ ಮೇಂಟೈನ್ ಮಾಡ್ತಾ ಇದ್ದರು। ಈ ಎಲ್ಲಾ ನಿಯಮಗಳನ್ನು ಯೂಸ್ ಮಾಡಿಕೊಂಡು ವಿದ್ಯಾಗಮ ಯೋಜನೆಯನ್ನ ಅನುಸರಿಸಿಕೊಂಡು ಬರ್ತಾ ಇದ್ದಾರೆ। ಆದರೆ ನಾವು ಮೊನ್ನೆ ಗಮನಿಸಿರಬಹುದು ಈ ವಿದ್ಯಾಗಮ ಯೋಜನೆಯನ್ನ ಸರ್ಕಾರ ಕೆಲವೊಂದು ಕಾರಣಗಳಿಂದ ಕೆಲವೊಂದು ಕಡೆಯ ವಿವಾದಗಳಿಂದ ಏನು ಅಪಸ್ವರ ಕೇಳಿ ಬರ್ತಾ ಇತ್ತು, ಕೆಲವರಿಂದ ವಿರೋಧ ಕೂಡ ವ್ಯಕ್ತವಾಗಿತ್ತು। ಇದನ್ನ ಸದ್ಯಕ್ಕೆ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ್ದಾರೆ। ಇದರಿಂದ ಏನು ಮಕ್ಕಳಿಗೆ ಒಂದು ತುಂಬಾ ಗ್ಯಾಪ್ ಆಗುತ್ತೆ। ಈ ಮಧ್ಯದಲ್ಲಿ ಒಂದು ಸ್ಕೂಲ್ ಇರೋದಿಲ್ಲ, ಸರ್ ಬಂದು ಪಾಠ ಮಾಡ್ತಾ ಇದ್ರು, ತಮ್ಮ ಶಾಲೆಯ ಶಿಕ್ಷಕರು ಬಂದು ಪಾಠ ಮಾಡ್ತಾ ಇದ್ರು, ಅದು ಕೂಡ ಮಿಸ್ ಆಗಿದೆ। ಎಲ್ಲ ಒಂದ್ ಕಡೆ ಮಕ್ಕಳ ಮೈಂಡ್ ಏನೋ ಬೇರೆ ಕಡೆ ಕನ್ವರ್ಟ್ ಆಗ್ತದೆ, ಏನೋ ಆಟ ಆಗಿರ್ಬೋದು, ಇವಾಗಂತೂ ಶಾಲೆಗೆ ಹೋಗ್ಲಿಕ್ಕೆ ಇಲ್ಲ, ಅದರಲ್ಲೂ ಈ ವಿದ್ಯಾಗಮ ಯೋಜನೆಯಿಂದ ಕೆಲವು ಮಕ್ಕಳು ಉಪಯೋಗ ಪಡೆದುಕೊಂಡಿದ್ರು। ಅದರಲ್ಲಿ ಇಂತಹ ಟೈಮಲ್ಲಿ ಈ ಯೋಜನೆಯನ್ನ ಸ್ಥಗಿತಗೊಂಡಿಸಿದ್ದಾರೆ, ಇದರಿಂದ ಕೆಲವು ಮಕ್ಕಳಿಗೆ ಅವನು ಬೇರೆ ಕಡೆ ಹೋದ್ರು ಅವರ ಮೈಂಡ್ ಡೈವರ್ಟ್ ಆಗಿರ್ಬೋದು, ಏನೋ ಎಲ್ಲ ಮಕ್ಕಳು ಸೇರಿ ಆಟ ಆಡ್ತಾ ಇರ್ತಾರೆ ಎಸ್ ಇದೇ ವಿಷಯದ ಕುರಿತು ನಾವು ಇವತ್ತು ಚರ್ಚೆಯನ್ನ ನಡೆಸಿದ್ದೇವೆ। ನಮ್ಮ ಚರ್ಚೆಯಲ್ಲಿ ಭಾಗಿಯಾಗಿದ್ದಾರೆ ಶಿಕ್ಷಕರು ಬಾಬು ಶೆಟ್ಟಿ ಇವರು। ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ। ಹಾಗೆ ಪೋಷಕರು ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ, ಇವರ ಹೆಸರು ಸುಧಾ ಪೈ ಅಂತ। ಮ್ಯಾಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ। ನಮಸ್ತೆ। ಹಾಗೆ ಇನ್ನೊಬ್ರು ಸ್ಟೂಡೆಂಟ್ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ, ಕೇದಾರ್ ನಾಯಕ್ ಅಂತ। ಕೇದಾರ್ ನಾಯಕ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ। ನಮಸ್ಕಾರ ಸರ್, ಬಾಬು ಸರ್, ನಾನು ನಿಮ್ಮ ಹತ್ರ ಫಸ್ಟ್ ಕೇಳೋಕೆ ಇಷ್ಟಪಡ್ತೀನಿ, ಈ ವಿದ್ಯಾಗಮ ಯೋಜನೆಯನ್ನ ಏನು ಶಾಲಾ ಮಕ್ಕಳ ನಿರಂತರ ಕಲಿಕೆಗಾಗಿ ಏನು ಸರ್ಕಾರ ಯೋಜನೆಯನ್ನ ಜಾರಿಗೆ ತಂದಿದ್ರು, ನಿಮಗೆ ಏನನ್ಸ್ತಿದೆ ಈ ಯೋಜನೆ ಎಷ್ಟು ಉಪಕಾರಿಯಾಗಿದೆ? ನೀವು ಕೂಡ ಮಕ್ಕಳಿಗೆ ಪಾಠ ಮಾಡ್ತಾ ಇದ್ರಿ, ಎಷ್ಟು ಯೂಸ್ ಆಗಿದೆ ನಿಮ್ಮ ಶಾಲಾ ಮಕ್ಕಳಿಗೆ? ಹೌದು, ಈ ಕೊರೋನಾ ಕಾಲದಲ್ಲಿ ನಾವು ಎಲ್ಲಾ ವಿದ್ಯಾರ್ಥಿಗಳನ್ನು ಶಾಲೆ ಒಳಗಡೆ ತರಲಿಕ್ಕೆ ನಮ್ಗೆ ತುಂಬಾ ಕಷ್ಟ ಆಗುತ್ತೆ। ಇಂಥ ಸಂದರ್ಭದಲ್ಲಿ ನಾವು ವಿದ್ಯಾರ್ಥಿಗಳನ್ನು ಯಾವ ರೀತಿ ಅವ್ರನ್ನು ಏನು ರೀಚ್ ಆಗುದನ್ನುವಂತ ಒಂದು ಸಮಸ್ಯೆ ನಮಗಿತ್ತು। ಇಂಥ ಹೊತ್ತಿನಲ್ಲಿ ಕರ್ನಾಟಕ ಸರ್ಕಾರ ವಿದ್ಯಾಗಮ ಅನ್ನುವಂಥ ಒಂದು ಯೋಜನೆ ಜಾರಿ ತಂದು ಆ ವಿದ್ಯಾಗಮ ಯೋಜನೆಯ ಮೂಲಕ ಎಲ್ಲ ಶಿಕ್ಷಕರು ತಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳನ್ನು ಯಾವುದೋ ಅವ್ರ ಮನೆಯ ಪಕ್ಕದಲ್ಲಿಯೋ ಅಥವಾ ದೇವಸ್ಥಾನದಲ್ಲಿಯೋ ಅವರಿಗೆ ಒಂದು ಸೂಕ್ತವಾದ ಪ್ರದೇಶದಲ್ಲಿ ಒಂದು 5-6 ವಿದ್ಯಾರ್ಥಿಗಳು ಒಂದು ಹಾಗೆ 5-7-8 ಇರಬಹುದು ವಿದ್ಯಾರ್ಥಿಗಳಿಗೆ ಅವರನ್ನು ನಮ್ಮ ಶಿಕ್ಷಣದ ಮುಖ್ಯವಾಹಿನಿಯ ಕಡೆಗೆ ಅವ್ರನ್ನ ಇರಿಸ್ಕೊಂಡು ಅವರಿಗೆ ಸಂಪೂರ್ಣತೆಯನ್ನು ಕೊಡುವಂಥ ಒಂದು ಯೋಜನೆ ಇದಾಗಿತ್ತು। ಖಂಡಿತಕ್ಕೂ ಇದೊಂದು ಅತ್ಯುತ್ತಮವಾದ ಕಾರ್ಯಕ್ರಮವಾಗಿತ್ತು ನಮ್ಮ ಎಲ್ಲ ನಮ್ಮ ಗ್ರಾಮೀಣ ಪ್ರದೇಶದ ಅಥವಾ ನಮ್ಮ ಎಲ್ಲ ಸರ್ಕಾರಿ ಸಂಸ್ಥೆ ಅಥವಾ ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾದಂಥ ಒಂದು ಕಾರ್ಯಕ್ರಮ ಇದಾಗಿದೆ। ಓಕೆ, ಹಾಗೆ ಸುಧಾ ಮೇಡಮ್, ನೀವು ಕೂಡ ಒಬ್ರು ಪೋಷಕರು, ನಿಮಗೂ ಕೂಡ ಹಲವಾರು ಜವಾಬ್ದಾರಿಗಳಿರ್ತದೆ, ಒಂದು ಕೆಲಸಕ್ಕೆ ಹೋಗ್ಬೇಕಾಗ್ತದೆ, ಇಂಥ ಟೈಮಲ್ಲಿ ಮಕ್ಕಳು ಒಂದು ವಿದ್ಯಾಭ್ಯಾಸದ ಕಡೆ ಒಂದು ಸ್ವಲ್ಪ ಗಮನ ಹರಿಸ್ತೀರಾ? ಆದರೆ ಒಂದು ಜಾಸ್ತಿಯಾಗಿ ಗಮನ ಹರಿಸ್ಲಿಕ್ಕೆ ಆಗುವುದಿಲ್ಲ, ಈ ವಿದ್ಯಾಗಮ ಯೋಜನೆಯಿಂದ ಮಕ್ಕಳಿಗೆ ನೀವೊಬ್ರು ಪೇರೆಂಟ್ಸ್ ಆಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ, ಎಷ್ಟು ಯೂಸ್ ಆಗುತ್ತೆ ಅಂತ? ಈಗ ಸ್ಕೂಲ್ ವಠಾರದಲ್ಲಿ ಈ ವಿದ್ಯಾಗಮವನ್ನು ಸ್ಕೂಲ್ ವಠಾರದಲ್ಲಿ ಮಾಡಿದ್ರೆ ಮಕ್ಕಳಿಗೆ ತುಂಬಾ ಪ್ರಯೋಜನ ಆಗ್ಬೋದು। ಯಾವುದೇ ದೇವಸ್ಥಾನದಂತ ವಠಾರ ಅಥವಾ ಯಾವುದೇ ಸಭಾಂಗಣದ ವಠಾರ ಅಥವಾ ಯಾವುದೇ ವಠಾರದಲ್ಲಿ ಮಾಡುವುದಕ್ಕಿಂತ ತಮ್ಮ ಶಾಲೆಯ ವಠಾರದಲ್ಲಿ ಮಾಡಿದ್ರೆ ಅದು ಈ ಶಾಲೆ ಒಳಗೆ ಹೇಗೆ ವಿದ್ಯೆ ಸಿಗ್ತದೆ ಆ ಮಕ್ಕಳಿಗೆ, ಅದೇ ಭಾವನೆಗಳು ಬರಬಹುದು ಅಂತ ನನ್ನ ಅನಿಸಿಕೆ। ಆದ್ರೆ ಇದೀಗ ಕೊರೋನಾ ಕಾಲದಿಂದ ನಿಲ್ಲಿಸಿದ್ದಾರೆ, ಆದ್ರೆ ಶಾಲಾ ವಠಾರದಲ್ಲಿ ಮಾಡಿದ್ರೆ ಅತ್ಯುತ್ತಮ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ।
ಓಕೆ ಅಂದ್ರೆ ಇದು ದೇವಸ್ಥಾನ ಅಥವಾ ಮರದ ಕೆಳಗೆ ಇಲ್ಲೆಲ್ಲ ಕುಳಿಸ್ಕೊಂಡು ಪಾಠ ಮಾಡೋದ್ ಬದಲು ಶಾಲೆಯಲ್ಲಿ ಒಂದು ಕುಳಿಸ್ಕೊಂಡು ಪಾಠ ಮಾಡಿದ್ರೆ ಅವರ ಮಕ್ಕಳಿಗೆ ಇನ್ನು ಹೆಚ್ಚಿನ ಪ್ರೋತ್ಸಾಹ ದೊರಕುತ್ತದೆ ಅಂದ್ರೆ ಅದು ವಾತಾವರಣವೇ ಬೇರೆ ಹೌದು ಶಾಲೆಯ ದೇಗುಲ ಅತ್ರ ಅಂದ್ರೆ ಇದು ಎಲ್ಲೆಲ್ಲೇ ಕೂತ್ಕೊಂಡು ಅಂದ್ರೆ ಮನಸ್ಸು ಏನು ಗೊತ್ತುಂಟು ಮೇಡಮ್ ಈಗ ದೇವಸ್ಥಾನದಲ್ಲಿ ಆಗಲಿ ಇರ್ಬೋದು ದೇವಸ್ಥಾನವೇ ಆದ್ರೆ ಅವರ ಮನಸ್ಸು ಉಂಟಲ್ವಾ ಅದು ಶಾಲಾ ವಟಾರವೇ ಅದು ಹೌದು ನೀವು ಹೀಗೆ ಹೇಳ್ತೀರಾ ಹೌದು ಕೇದಾರ್ ನಾಯಕ್ ನಿಮ್ಗೆ ಹೇಗಾಗ್ತಿತ್ತು ಈ ಕ್ಲಾಸ್ ಈ ಕೊರೋನಾ ಸಂದರ್ಭದಲ್ಲಿ ನಮಗೆ ಪಠ್ಯ ಆಗಿರ್ಬಹುದು ಅಥವಾ ಪಠ್ಯೇತರ ಆಗಿರ್ಬಹುದು ಯಾವುದೇ ಕೂಡ ಒಂದು ನಮಗೆ ಮನಸ್ಸಿಗೆ ಒಂದು ಉಲ್ಲಾಸ ಅಂತ ಜಾಸ್ತಿ ಇರಲಿಲ್ಲ ಈ ಸಂದರ್ಭದಲ್ಲಿ ನಮಗೆ ಪಾಠಗಳನ್ನು ಕಲಿಯಲಿಕ್ಕೆ ಈ ಆನ್ಲೈನ್ ಕ್ಲಾಸ್ ಜೊತೆಗೆ ವಿದ್ಯಾಗಮ ಅನ್ನುವ ಒಂದು ಯೋಜನೆಯನ್ನು ಸರ್ಕಾರ ಹಾಕಿಕೊಂಡಿದ್ರಿಂದ ನಮಗೆ ತುಂಬ ಸುಲಭ ಆಯಿತು ಕಲಿಯಲಿಕ್ಕೆ ಈ ಸಂದರ್ಭದಲ್ಲಿ ನಾವು ತುಂಬ ಚೆನ್ನಾಗಿ ಪಾಠ ಆಗಿರ್ಬೋದು ಆನ್ಲೈನ್ ಕ್ಲಾಸಲ್ಲಿ ನೋಟ್ಸ್ ತೋರಿಸಿದಾಗಿರ್ಬಹುದು ಎಲ್ಲ ಒಂದು ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ವಿ ಸಡನ್ ಆಗಿ ಈ ವಿದ್ಯಾಗಮಕ್ಕೆ ಬ್ರೇಕ್ ಹಾಕಿರೋದ್ರಿಂದ ನಮಗೆ ತುಂಬ ಒಂದು ವಿಚಿತ್ರ ಅನ್ನಿಸ್ತಿದೆ ಯಾಕೆ ಬೇಕಾಗಿರ್ಬೋದು ಇಷ್ಟು ಚೆನ್ನಾಗಿ ನಾವು ಕಲಿತಿದ್ವಲ್ಲ ಇಷ್ಟು ಚೆನ್ನಾಗಿ ಹೋಗ್ತಿತ್ತಲ್ಲ ಅಂತ ನಿಜವಾಗಿಯೂ ವಿಚಾರ ಹೌದು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಈ ಕೊರೋನಾಗೆ ತುತ್ತಾಗಿರೋದ್ರಿಂದ ಇದನ್ನು ಸ್ಥಗಿತಗೊಳಿಸಲಾಗಿದೆ ಅಂತ ಆದರೆ ಸ್ಥಗಿತಗೊಳಿಸುವ ಬದಲು ಇದಕ್ಕೆ ಬೇರೆ ಉಪಾಯ ಹುಡುಕಬಹುದಿತ್ತಲ್ಲ ಅಂದರೆ ಈಗ ನಾವು ಯಾವ ಕಾರಣದಿಂದಾಗಿ ಅವರು ಇದು ಕೊರೋನಾಗೆ ತುತ್ತಾಗಿರ್ಬೋದು ಅಂತ ಯೋಚಿಸಿ ಇನ್ನಿತರ ಪ್ರಿಕಾಕ್ಷನ್ಗಳನ್ನು ಈಗ ಓಪನ್ ಪ್ಲೇಸ್ ಅಲ್ಲಿ ಮಾಡಿದ್ರೆ ಕೊರೋನಾದಿಂದ ರಿಸ್ಕ್ ಜಾಸ್ತಿ ಅದೇ ಸ್ಕೂಲಲ್ಲಿ ಮಾಡಿದ್ರೆ ಸ್ಕೂಲಲ್ಲಿ ಆದಷ್ಟು ಪ್ರಿಕಾಕ್ಷನ್ ಜಾಸ್ತಿ ತಗೊಳ್ಬಹುದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ಓಕೆ ನೀವು ಸರ್ಕಾರಿ ಪ್ರೌಢಶಾಲೆ ಒಳಕಾಡು ಇಲ್ಲಿ ಏನು ಕಲಿತಾ ಇದ್ದೀರಿ ಅಲ್ವಾ ಓಕೆ ನೀವು ಎಷ್ಟು ಜನ ಸ್ಟೂಡೆಂಟ್ಸ್ ಇರ್ತಾ ಇದ್ರು ಒಂದು ವಿದ್ಯಾಗಮ ಕ್ಲಾಸಲ್ಲಿ ಅಂದ್ರೆ ವಿದ್ಯಾಗಮ ಕ್ಲಾಸ್ ಅಂದ್ರೆ ಒಂದು ನಮ್ಮ ಶಾಲೆಯಲ್ಲಿ ಸುಮಾರು 1000ಕ್ಕಿಂತ ಹೆಚ್ಚು ಜನರಿರುವುದರಿಂದ ತುಂಬಾ ಯೋಚನೆ ಮಾಡಿ ಮಾಡಬೇಕಾಗ್ತದೆ ಅಂದ್ರೆ ವಾರಕ್ಕೆ ಒಂದು 10 ಜನರನ್ನು ಕರೆಸಿದ್ರೆ ದೂರ ದೂರದಲ್ಲಿ ಒಂದು ಇಬ್ಬರು ಟೀಚರ್ಸ್ ಇರ್ತಾರೆ ಇಬ್ಬರು ಮೂವರು ಟೀಚರ್ಸ್ ಇರ್ತಾರೆ ಮಕ್ಕಳು ಬರೆದಿರುವ ನೋಟ್ಸ್ ಆಗಿರಬಹುದು ಅವರಿಗೆ ಡೌಟ್ ಇರ್ತದೆ ಪಾಠ ಅಂದ್ರೆ ಸಹಜವಾಗಿ ಡೌಟ್ ಬರ್ತಿತ್ತು ಆ ಡೌಟ್ ಅನ್ನು ಕೇಳಿದಾಗ ಅವರು ಚಂದ ಮಾಡಿ ಎಕ್ಸ್ಪ್ಲೇನ್ ಮಾಡ್ತಿದ್ರು ನಮಗೆ ಆ ಪಾಠ ಕಲಿಯಲಿಕ್ಕೆ ಅದು ಸುಲಭವಾಗ್ತಿತ್ತು ಹಾಗಾಗಿ ವಿದ್ಯಾಗಮ ನಮಗೆ ಒಂದು ಉತ್ತಮವಾದ ಯೋಜನೆಯಾಗಿತ್ತು ಓಕೆ ಸರ್ ನೀವು ಒಂದು ಎಷ್ಟು ದೂರ ಹೋಗಿ ಮಕ್ಕಳಿಗೆ ಒಂದು ಪಾಠ ಮಾಡಿ ಬರ್ತಾ ಇದ್ದೀರಾ ನಾವು ನಮ್ಮ ಸಂಸ್ಥೆಯಿಂದ ಒಂದು 4-5 ಕಿಲೋಮೀಟರ್ ದೂರದಲ್ಲಿ ನಮ್ಮ ಸುಮಾ ವಿದ್ಯಾಗಮ ಕೇಂದ್ರಗಳು ಸೋ ನಮ್ದು 21 ಕೇಂದ್ರಗಳಿದ್ದು ನಮ್ಮ ಶಿಕ್ಷಕರು ನಾವೆಲ್ಲ ಒಂದು 5-6 ಕಿಲೋಮೀಟರ್ ದೂರದಲ್ಲಿ ಹೋಗಿ ನಾವು ಪಾಠಗಳನ್ನು ಮಾಡಿ ಏನು ಬರ್ತಿದ್ವು ಖಂಡಿತಕ್ಕೂ ನಾವು ಸಾಕಷ್ಟು ಏನು ಜಾಗ್ರತೆಗಳನ್ನು ವಹಿಸ್ತಿದ್ವು ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಶಿಕ್ಷಕರು ನಾವು ಮಾಸ್ಕ್ ಹಾಕೊಳ್ತಿದ್ವು ಮತ್ತೆ ಸ್ಯಾನಿಟೈಸರ್ ಅನ್ನು ಕೆಲವೊಮ್ಮೆ ನಾವು ಬಳಸ್ತಿದ್ವು ಮತ್ತೆ ವಿದ್ಯಾರ್ಥಿಗಳು ಏನು ಸಾಮಾಜಿಕ ಅಂತರವನ್ನು ಅವರು ಪಾಲಿಸ್ತಿದ್ರು ನಾವು ಶಿಕ್ಷಕರು ವಿದ್ಯಾರ್ಥಿಗಳ ಹತ್ರ ಹೋಗ್ತಾ ಇಲ್ಲ ನಾವು ಬಹುಶಃ ಮೊದಲ ದಿನಗಳಿಂದ ಇಲ್ಲಿ ಬಹುಶಃ ಇದನ್ನು ನಾವು ಈ ಕಳೆದ SSLC ಪರೀಕ್ಷಾ ಸಮಯದಲ್ಲೇ ನಾವು ಈ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ದೆವು ವಿದ್ಯಾರ್ಥಿಗಳ ಮನೆ ಮನೆಗೆ ಹೋಗಿ ಅವರನ್ನು ಅವ್ರ ಮನೆ ಹತ್ರ 4-6 ವಿದ್ಯಾರ್ಥಿಗಳನ್ನು ಕೂರಿಸ್ಕೊಂಡು ಈ ರೀತಿಯ ಕಾರ್ಯಕ್ರಮವನ್ನು ಈ ಸರ್ಕಾರ ಪ್ರಾರಂಭಿಸೋಕ್ಕಿಂತ ಮೊದಲೇ ನಾವು ಇದನ್ನು ಆಯೋಜಿಸಿದ್ದೇವೆ ಇದಕ್ಕೆ ಶಿಕ್ಷಣ ಮಂತ್ರಿಗಳು ನಮ್ಮ ಸಂಸ್ಥೆಗೆ ಇದನ್ನು ಕಂಡು ಅವರು ತುಂಬ ಖುಷಿಪಟ್ಟಿದ್ರು ಖಂಡಿತಕ್ಕೂ ಇದು ಯಾವುದೇ ರೀತಿಯ ತೊಂದರೆ ಆಗುವಂಥ ಒಂದು ಕಾರ್ಯಕ್ರಮ ಅಲ್ಲ ಇದರಿಂದ ಸಾಕಷ್ಟು ನಾವು ಏನು ಮುಂಜಾಗ್ರತೆ ವಹಿಸ್ಕೊಳ್ಳಿಕ್ಕೆ ಅವಕಾಶ ಉಂಟು ಯಾವುದೇ ರೀತಿ ಕೊರೋನಾ ಹಬ್ಲಿಕ್ಕೆ ಇಲ್ಲಿ ಆಸ್ಪದ ಇಲ್ಲ ಅನ್ನೋದೇ ನಮ್ಮ ಭಾವನೆ ಓಕೆ ಹಾಗೆ ಒಂದು ಕರೆ ಇದೆ ಹಲೋ ಹಲೋ ಹಾ ಹಲೋ ನಮಸ್ತೆ ತಮ್ಮ ಹೆಸರು ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ ಮೇಡಮ್ ನನ್ನ ಹೆಸರು ಸುಮಾ ಅಂತ ಓಕೆ ಸುಮಾ ನಾನು ಬಾಗಲಕೋಟೆ ಇಂತ್ರ ಮಾತಾಡ್ತಿರೋದು ಮೇಡಮ್ ಹಾ ನಮಸ್ತೆ ಮೇಡಮ್ ಹೇಳಿ ನಮಸ್ತೆ ಮೇಡಮ್ ಇದು ನೀವು ಸ್ಕೂಲ್ ಸ್ಟಾರ್ಟ್ ಆಗೋದ್ರ ಬಗ್ಗೆ ಮಾತಾಡ್ತಿದ್ರಲ್ಲ ಇದು ವಿದ್ಯಾಗಮ ಯೋಜನೆ ಬಗ್ಗೆ ಮಾತಾಡ್ತಿದ್ರಿ ವಿದ್ಯಾಗಮ ಯೋಜನೆ ಇಂತ್ರ ಮೇಡಮ್ ಅದನ್ನ ಯಾಕೆ ಸ್ಟಾಪ್ ಮಾಡ್ಸಿದ್ರಿ ಓಕೆ ನಿಮಗೆ ಏನ್ ಅನ್ಸುತ್ತೆ ಮ್ಯಾಮ್ ವಿದ್ಯಾಗಮ ಯೋಜನೆ ಬೇಕಾ ಅಥವಾ ವಿದ್ಯಾಗಮನ ಸ್ಟಾರ್ಟ್ ಮಾಡ್ಬೇಕು ಸ್ಕೂಲ್ ಸ್ಟಾರ್ಟ್ ಮಾಡ್ಬೇಕು ಮೇಡಮ್ ವಿದ್ಯಾಗಮದ ಇಂತ್ರನೇ ಮಕ್ಕಳಿಗೆ ಕೊರೋನಾ ಬರುತ್ತೆ ಟೀಚರ್ಸಿಗೆ ಕೊರೋನಾ ಬರುತ್ತೆ ಅಂತ ಅಲ್ಲ ಮೇಡಮ್ ಅವ್ರು ಹೊರಗೊಳಗೆ ಹೋದಲ್ಲೂ ಬರ್ಬೋದಲ್ವಾ ಖಂಡಿತ ಖಂಡಿತ ಹೌದು ವಿದ್ಯಾಗಮ ಯೋಜನೆ ಹೇಳಿಕ್ ಆಗುದಿಲ್ಲ ಸ್ಟಾಪ್ ಮಾಡೋದು ಇದನ್ ಮಾಡೋದು ಯಾಕೆ ಮೇಡಮ್ ಖಂಡಿತ ಹೌದು ಮಕ್ಕಳಿಗೆ ಎಷ್ಟು ತೊಂದ್ರೆ ಆಗ್ತಾ ಇದೆಯಲ್ಲ ಅದ್ರಿಂದ ನಾನ್ ಮಕ್ಕಳು ಈಗ 10th ಸ್ಟ್ಯಾಂಡರ್ಡ್ ಅವ್ರೀಗ ಮನೆಯಲ್ಲಿ ಆನ್ಲೈನ್ ಕ್ಲಾಸ್ ಸರಿ ಹೋಗ್ತಾ ಇಲ್ಲ ಅವಳು ಟಾಪರ್ ಅಳ್ತಾ ಇದ್ದಾಳೆ ಅಂತವ್ರಿಗೆಲ್ಲ ಏನ್ ಮಾಡೋದು ಮೇಡಮ್ ಇವಾಗ ಖಂಡಿತ ಹೌದು ಖಂಡಿತ ಅದು ಏನು ಶಾಲೆಗೆ ಹೋಗಿ ಓದ್ದ ಹಾಗೆ ಆಗುದಿಲ್ಲ ಅಲ್ಲ ಆನ್ಲೈನ್ ಕ್ಲಾಸ್ ಅಂತ ಹೇಳಿದ್ರೆ ಮೇಡಮ್ ಆಗುದಿಲ್ಲ ಶಾಲೆಗೆ ಹೋಗಿ ಅಲ್ಲಿ ಟೀಚರ್ ಜೊತೆ ಕಮ್ಯುನಿಕೇಶನ್ ಆದಂಗೆ ಮನೆಯಲ್ಲಿ ಆಗೋದಿಲ್ಲ ಮೇಡಮ್ ಅವ್ರಿಗೆ ಈ ಸರಿ ಶಾಲೆಗೆ ಹೋಗೋದೇ ಇಲ್ಲ ಅನ್ಕೋತಿದ್ದಾಳೆ ನನ್ ಮಗಳು ಹೌದು ಹಾಗೆ ಸ್ಕೂಲ್ ಸ್ಟಾರ್ಟ್ ಆಗ್ಬೇಕಂತ ಹೇಳ್ತಿದ್ದಾರೆ ನಿಮ್ ಮಗಳು ಹಾಗಾದ್ರೆ ಹೌದು ಮೇಡಮ್ ಸ್ಕೂಲ್ ಸ್ಟಾರ್ಟ್ ಆಗ್ಬೇಕು ಅಂತ ಅವಳು ಒಬ್ಳೆ ಅಲ್ಲ ಮೇಡಮ್ ಎಷ್ಟೊಂದ್ ಜನ ಹೇಳ್ತಾ ಇದ್ದಾರೆ ಹೌದು ಹೌದು
ಹಾ ಮೇಡಮ್, ಅಲ್ಲ ಮೇಡಮ್, ಇವಾಗ ಗವರ್ಮೆಂಟ್ ಟಾಕೀಸ್ ಎಲ್ಲ ಸ್ಟಾರ್ಟ್ ಮಾಡಕ್ ಕೊಟ್ಟಿದೆ ಪರ್ಮಿಷನ್, ಬಟ್ ಈಗ ಸ್ಕೂಲ್ ಸ್ಟಾಪ್ ಇಟ್ರೆ ಮಕ್ಕಳೆಲ್ಲ ಹೋಗಿ ಟಾಕೀಸ್ ಅಲ್ಲಿ ಕುಂದಿರ್ಬೋದಲ್ವಾ ಮೇಡಮ್? ಖಂಡಿತ ಖಂಡಿತ. ಹಾ ಮೇಡಮ್ ಹೌದು, ಥ್ಯಾಂಕ್ ಯು. ದಯವಿಟ್ಟು ನೀವು ಮೀಡಿಯಾದವ್ರು ಯಾಕೆ ಸ್ಕೂಲ್ ಸ್ಟಾಪ್ ಮಾಡ್ಬೇಕು, ಸ್ಕೂಲ್ ಸ್ಟಾರ್ಟ್ ಮಾಡಬಾರ್ದು, ವಿದ್ಯಾಗಮ ಸ್ಟಾಪ್ ಮಾಡ್ಬೇಕು ಅಂತ ಯಾಕೆ ಹೇಳ್ತಾ ಇದ್ದೀರಿ ಮೇಡಮ್? ಓಕೆ, ನಾವು ವಿದ್ಯಾಗಮ ಸ್ಟಾಪ್ ಮಾಡ್ಬೇಕು ಅಂತ ಹೇಳಲಿಲ್ಲ ಮ್ಯಾಮ್. ಅಂದ್ರೆ ವಿದ್ಯಾಗಮ ಸ್ಟಾಪ್ ಆಗಿದೆ ಅಲ್ಲ, ಇದರಿಂದ ಸ್ಟೂಡೆಂಟ್ಸ್ ಗೆ ಯಾವ ರೀತಿಯ ಒಂದು ಅನುಕೂಲ ಅಥವಾ ಅನಾನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಡಿಬೇಟ್ ಅನ್ನ ಮಾಡಿದ್ದೇವೆ. ನಿಜವಾಗ್ಲೂ ಅನಾನುಕೂಲ ಅನ್ನೋದಿಲ್ಲ ಮೇಡಮ್, ಅದರಲ್ಲಿ ಅನುಕೂಲ ಅನ್ನೋದೇ ಇದೆ. ಓಕೆ ಓಕೆ, ಥ್ಯಾಂಕ್ ಯು ಮ್ಯಾಮ್, ಥ್ಯಾಂಕ್ ಯು ಮ್ಯಾಮ್. ಓಕೆ, ಇವರು ದಯವಿಟ್ಟು ಸ್ಟಾರ್ಟ್ ಮಾಡಕ್ ಹೇಳಲಿ ಮೇಡಮ್, ಕೈ ಮುಗಿದ್ರೆ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ನಿಮ್ಮ ಮಾತು ನಮ್ಗೆ ಅರ್ಥ ಆಗುತ್ತೆ. ಪೇರೆಂಟ್ಸ್ ಆಗಿ ನಾವು ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ನಿಮ್ಮ ನೋವನ್ನ. ನೀವು ಹೇಳಿದ್ರೆ ಈಗಾಗಲೇ ನಿಮ್ಮ ಮಗಳು ಇವಾಗಲೇ ಅಳ್ತಾ ಇದ್ದಾರೆ ಅಂದ್ರೆ ಸ್ಕೂಲ್ ಸ್ಟಾರ್ಟ್ ಆಗ್ಲಿ, ಒಬ್ಬ ಟಾಪರ್ ಅಂತ ಕೂಡ ಹೇಳಿದ್ರಿ, ಅವ್ರ ಕಷ್ಟ ಕೂಡ ನಮ್ಗೆ ಅರ್ಥ ಆಗುತ್ತೆ ಮ್ಯಾಮ್. ಮೇಡಮ್, ಈಗ ಸ್ಟಾರ್ಟ್ ಆದ್ರೂ ನಾನು ಹೋಗೋದಿಲ್ಲ, ಎಕ್ಸಾಮ್ ಅಟೆಂಡ್ ಆಗೋದಿಲ್ಲ, ನಾನು ಏನ್ ಬರಿಬೇಕು ಅಂತ ಕೇಳ್ತಾ ಇದ್ದಾಳೆ ಮೇಡಮ್. ಮಗ MBBS, ಅವ್ನು ಇನ್ನೊಂದು ಜೀವ ಅವ್ನ ಕೈಯಲ್ಲಿ ಬರುತ್ತೆ ಮೇಡಮ್. ಸೆಕೆಂಡ್ ಇಯರ್ ಮನೆಯಲ್ಲಿ ಸುಮ್ನೆ ಕೂರೋದು, ಟಿವಿ ನೋಡೋದು, ರಿಸಲ್ಟ್ ಆಗ್ಬಿಟ್ಟಿದ್ದಾರೆ ಮೇಡಮ್, ಅವ್ರನ್ನ ಹೆಂಗ್ ಕಟ್ಟಿ ಹಾಕೋದು ಮನೆಯಲ್ಲಿ. ಹೌದು ಹೌದು ಹೌದು, ಅಟ್ಲೀಸ್ಟ್ ಸ್ಕೂಲ್ ಸ್ಟಾರ್ಟ್ ಆದ್ರೆ ಅಲ್ಲಾದ್ರೂ ಹೋಗಿ ಕೂತ್ಕೋತಾರಲ್ಲ ಮೇಡಮ್. ಹೌದು, ಎಸ್, ಧನ್ಯವಾದಗಳು ಮ್ಯಾಮ್ ಕರೆ ಮಾಡಿರೋದಕ್ಕೆ. ಎಸ್, ಅವ್ರು ಕೂಡ ಒಂದು ಒಳ್ಳೆ ಮಾತುಗಳನ್ನ ಹೇಳಿದ್ರು. ಎಲ್ಲಾ ಪೇರೆಂಟ್ಸ್ ಕೂಡ ಈಗ ಇದನ್ನೇ ಹೇಳ್ಕೊಳ್ಳೋದು, ಬೇಗ ಸ್ಟಾರ್ಟ್ ಆಗ್ಲಿ ಮಕ್ಕಳಿಗೆ, ಸ್ಕೂಲ್ ಬೇಗ ಸ್ಟಾರ್ಟ್ ಆಗ್ಲಿ ಅಂತ. ಎಸ್, ಸುಧಾ ಮೇಡಮ್, ನೀವು ಹೇಳ್ಬೇಕು. ಇವಾಗ ಇವ್ರು ಕಾಲ್ ಮಾಡಿದವ್ರು ಕೂಡ ಹೇಳಿದ್ದಾರೆ, ಮಕ್ಕಳಿಗೆ ಹೆಚ್ಚಿನ ಮಕ್ಕಳು ಹೇಳೋದು ಸ್ಕೂಲ್ ಬೇಗ ಸ್ಟಾರ್ಟ್ ಆಗ್ಲಿ ಅಂತ, ನೀವೇನ್ ಹೇಳ್ತೀರಾ? ಹೌದು ಮೇಡಮ್, ಸ್ಕೂಲ್ ಸ್ಟಾರ್ಟ್ ಆಗ್ಬೇಕು, ಯಾಕೆಂದ್ರೆ ಅವರ ಸರ್ವತೋಮುಖ ಬೆಳವಣಿಗೆ ಆಗುದು ಸ್ಕೂಲಲ್ಲಿ. ಭೌತಿಕ ಆಗಲಿ, ಮಾನಸಿಕ ಆಗಲಿ, ದೈಹಿಕ ಆಗಲಿ, ಬೆಳವಣಿಗೆ ಆಗೋದು ಸ್ಕೂಲಿಂದ. ಅದರಿಂದ ಅವರು ಏನಾಗಿದೆ ಅಂದರೆ ಅವರಿಗೆ ಏನೋ ಒಂದು ಏನೋ ಆ್ಯಕ್ಟಿವಿಟೀಸ್ ಇಲ್ಲ, ಏನಿಲ್ಲ. ಮಕ್ಕಳು ಹೇಳೋದು ನಿಮ್ಮ ಮನೆಯವರನ್ನೇ ನೋಡಬೇಕಾ? ಅಂದರೆ ಈಗ ಅಲ್ಲಿ ಶಿಕ್ಷಕರು ಇರ್ತಾರೆ, ಸಹಪಾಠಿಗಳು ಇರ್ತಾರೆ. ಅದರಿಂದ ಕೊರೋನಾ ಬರೋದು ಸ್ಕೂಲಿಂದ ಅಲ್ಲ. ಈಗ ನಾವು ಎಲ್ಲಾ ಕಡೆ ಹೋಗ್ತೇವೆ, ಮದುವೆ ಫಂಕ್ಷನ್ಗೆ ಹೋಗ್ತೇವೆ ಅಥವಾ ಏನು ಮಾರ್ಕೆಟ್ಗೆ ಹೋಗ್ತೇವೆ, ಕೊರೋನಾ ಅಲ್ಲಿಂದಲೂ ಬರಬಹುದು. ಸ್ಕೂಲಿಂದ ಅಂತೂ ಖಂಡಿತ ಕೊರೋನಾ ಬರುದಿಲ್ಲ, ಅದೊಂದು ವಿದ್ಯಾ ದೇಗುಲ. ಓಕೆ, ಹಾಗೆ ಕೇದರ್, ನೀವು ಏನು ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾ ಇದ್ರ ನಿಮ್ ಕ್ಲಾಸ್ ಆಗ್ತಾ ಇರುವಾಗ? ಖಂಡಿತವಾಗಿ ಈ ಕೊರೋನಾ ಸಂದರ್ಭದಲ್ಲಿ ಸೋಷಿಯಲ್ ಡಿಸ್ಟೆನ್ಸಿಂಗ್ ಆಗಿರಬಹುದು, ಸ್ಯಾನಿಟೈಸರ್ ಆಗಿರಬಹುದು, ಮಾಸ್ಕ್ ಆಗಿರಬಹುದು, ಈ ಎಲ್ಲ ರೀತಿಯ ಪ್ರಿಕಾಕ್ಷನ್ಗಳನ್ನು ತಗೊಂಡೇ ವಿದ್ಯಾಗಮವನ್ನು ಅಳವಡಿಸಿಕೊಂಡು ವಿದ್ಯಾರ್ಥಿಗಳಿಗೆ ದೂರದಿಂದಲೇ ಹೇಳಿಕೊಡೋದಂತಾಗಿರ್ಬೋದು, ಆ ಥರ ಎಲ್ಲ ಮಾಡ್ತಿದ್ರು, ನಮಗೆ ತುಂಬ ಒಳ್ಳೇದಾಗ್ತಿತ್ತು. ಈ ಸೋಷಿಯಲ್ ಡಿಸ್ಟೆನ್ಸಿಂಗ್ ಇದ್ರೂ ಕೂಡ ವಿದ್ಯೆ ನಮಗೆ ಚೆನ್ನಾಗಿ ಅರ್ಥ ಆಗ್ತಿತ್ತು, ಯಾಕಂದರೆ ವಿದ್ಯೆಗೆ ಯಾವುದೇ ರೀತಿಯ ಒಂದು ಭೇದ ಭಾವ ಇಲ್ಲ. ಯಾವ ಥರ ಕಲಿಸಿದ್ರು ವಿದ್ಯೆ ನಮಗೆ ಅರ್ಥ ಆಗ್ತದೆ. ಖಂಡಿತವಾಗಿಯೂ ಈ ಆನ್ಲೈನ್ಗಿಂತ ವಿದ್ಯಾಗಮವೇ ಸೂಕ್ತ ಅಂತ ನನ್ನ ಅಭಿಪ್ರಾಯ. ಓಕೆ, ಹಾಗೆ ಸರ್, ನೀವು ಅಂದರೆ ಡೈಲಿ ಡೈಲಿ ಹೋಗಿ ನೀವು ಕ್ಲಾಸ್ ಮಾಡ್ತಾ ಇದ್ದೀರಾ ಮಕ್ಕಳಿಗೆ, ಅಥವಾ ಒಂದು ದಿನ ಆನ್ಲೈನ್ ಕ್ಲಾಸ್, ನೆಕ್ಸ್ಟ್ ಡೇ ಅದನ್ನು ಅಂದರೆ ಅವ್ರ ನೋಟ್ಸ್ ಅಲ್ಲಿ ಬರ್ಕೊಂಡಿರ್ತಾರೆ, ಅದನ್ನು ಹೋಗಿ ಕರೆಕ್ಷನ್ ಮಾಡ್ತಾ ಇದ್ದೀವಿ? ಇಲ್ಲ, ನಾವು ದಿನ ಪ್ರತಿನಿತ್ಯ ಹೋಗಿ ಆನ್ಲೈನ್ ಕ್ಲಾಸ್ ನಾವು ಮಾಡ್ತಾ ಇದೀವಿ. ನಾನು ಹೇಳಿದಾಗ ನಮ್ಮ ಸಂಸ್ಥೆಯಿಂದ ಈಗ 9:30 to 10:30, 10:30 to 11:30, 12:30 ಈಗ 8, 9, 10 ತರಗತಿಯ ವಿದ್ಯಾರ್ಥಿಗಳಿಗೆ ಮತ್ತೆ ದಿನಕ್ಕೊಂದು ಕಡೆ ಒಂದೊಂದು ಶಿಕ್ಷಕ, ಒಂದೊಂದು ವಿಶೇಷ ಶಿಕ್ಷಕರು ಹೋಗ್ತಾ ಇದ್ರು. ಆದ್ರಿಂದ ನಮ್ಮ ಸಂಸ್ಥೆಯಲ್ಲಿ ಒಟ್ಟು ಎಷ್ಟು 123 ವಿದ್ಯಾರ್ಥಿಗಳಿದ್ದಾರೆ. ಆ 100 to 173 ವಿದ್ಯಾರ್ಥಿಗಳು ಪ್ರತಿನಿತ್ಯ ನಮ್ಮ ಶಿಕ್ಷಕರ ಸಮ್ಮುಖದಲ್ಲಿ ಅವ್ರು ಇರ್ತಾ ಇದ್ರು. ಅವ್ರಿಗೆ ಪ್ರತಿನಿತ್ಯ ನಾವು ಏನು ಅವ್ರ ನೋಟ್ಸನ್ನು ನೋಡುವಂಥದ್ದು, ಅವ್ರ ಹೆಚ್ಚಿಗೆ ವಿಷಯಗಳನ್ನು ಕೊಡೋದು, ಮಾರ್ಗದರ್ಶನ ನೀಡುವಂಥದ್ದು, ಹಾಗೆ ಅವ್ರಿಗೆ ನಾವು ಏನು ಪ್ರಶ್ನೆಗಳನ್ನು ಕೊಡಬೇಕು ಅದನ್ನು ವಾಟ್ಸಪ್ ಮುಖಾಂತರ ಆನ್ಲೈನ್ ಮೂಲಕ ಕಳಿಸ್ತಿದ್ದೀವಿ. ಅವ್ರು ಅದಕ್ಕೆ ಉತ್ತರ ಬರ್ತಾ ಏನು ಬರ್ಕೊಂಡು ಬರ್ತಾ ಇದ್ರು, ಅದಕ್ಕೆ ನಾವು ಕರೆಕ್ಷನ್ ಮಾಡ್ತಿದ್ವಿ, ಅವರಿಗೆ ಬಂದ ಡೌಟನ್ನು ನಮಗೆ ಕೇಳ್ತಾ ಇದ್ರು. ಖಂಡಿತ ಅಷ್ಟು ಮಕ್ಕಳು ನಮ್ಮ ಅಂದರೆ ನಮ್ಮ ಶಿಕ್ಷಣದ ಒಂದು ಟ್ರ್ಯಾಕಿನೊಳಗೆ ಇದ್ರು, ಅವರು ಶಿಕ್ಷಣದಿಂದ ವಂಚಿತರಾಗಲಿಲ್ಲ, ಏನೋ ನಾವು ಕಲಿತಿದ್ದೀವೋ ಅನ್ನೋ ಒಂದು ಮನಸ್ಸಿನೊಳಗೆ ಆ ಒಂದು ಟ್ರ್ಯಾಕ್ ಒಳಗಿದ್ರು. ಇದು ನಮಗೂ ಒಂಥರ ಆ ಪೇರೆಂಟ್ಸಿಗೆ ಒಂದು ಖುಷಿ ಆಗ್ತಿತ್ತು. ಇನ್ನೊಂದು ಅವ್ರ ಮನೆ ಹತ್ರವೇ ನಾವು ಹೋಗಿ ಅವರ ಮಕ್ಕಳಿಗೆ ಹೇಳಿಕೊಡುವಾಗ ಅವರು ತುಂಬ ಸಂತೋಷ ಪಡ್ತಿದ್ರು. ಎಲ್ಲ ಅವರು ನಮಗೆ ಅನೇಕ ಬಾರಿ ಸಹಾಯ ನಮಗೆ ಬೇಕಾದ ಅನುಕೂಲಕತೆಗಳನ್ನೆಲ್ಲ ಮಾಡಿಕೊಟ್ಟಿದ್ರು. ಅದರಿಂದ ವಿದ್ಯಾರ್ಥಿಗಳು ಆ ಶಿಕ್ಷಣದ ಒಂದು ಟ್ರ್ಯಾಕಿನೊಳಗೆ ಇದ್ರು. ಹಾಗೆ ಒಂದು ಕರೆ ಇದೆ. ಹಲೋ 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 ಹಲೋ, ನಮಸ್ತೆ. ತಮ್ಮ ಹೆಸರು? ಅಕ್ಷತಾ ಅಂತ. ಅಕ್ಷತಾ ಅಂತ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ನಾನು ಬಿಜಾಪುರದಿಂದ. ಓಕೆ, ಬಿಜಾಪುರದಿಂದ. ತಾವು ಏನ್ ಮಾಡ್ಕೊಂಡಿರೋದು ಅಕ್ಷತಾ ಅವರೆ? ಸೆಕೆಂಡ್ PUC ಓದ್ತಿದ್ದೀನಿ. ಓಕೆ, ಇವತ್ತಿನ ನಮ್ಮ ಟಾಪಿಕ್ ಬಗ್ಗೆ ಏನ್ ಹೇಳ್ತೀರಾ? ಹಲೋ, ಕಾಲೇಜ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ಬೇಕಾಗಿತ್ತು ನಮಗೆ. ಓಕೆ, ನೀವು ಓಕೆ ಕಾಲೇಜ್ ಸ್ಟಾರ್ಟ್ ಆಗ್ಬೇಕಂತ ಹೇಳ್ತಿದ್ದೀರಾ?
ಈ ವಿದ್ಯಾಗಮ ಯೋಜನೆ ಒಂದು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಯಾಕೆ ನಾವ್ ಸಫರ್ ಆಗ್ತಿದೀವಿ? ನಾವ್ ಸೆಕೆಂಡ್ ಇಯರ್, ನಾವ್ ಮುಂಚೆಯಿಂದ ನಮ್ಗೆಲ್ಲ ಪ್ಲಾನ್ಸ್ ಇರುತ್ತೆ ಚೆನ್ನಾಗಿ ಓದ್ಬೇಕು, ರಿಸಲ್ಟ್ ಮಾಡ್ಬೇಕಂತ. ಹಿಂಗ್ ಸ್ಟಾಪ್ ಮಾಡಿದ್ರೆ ನಾವ್ ಓದಕ್ ಆಗಲ್ಲ. ನಮ್ಗ್ ಆನ್ಲೈನ್ ಕ್ಲಾಸಸ್ ಅಷ್ಟ್ ಸರಿಯಾಗಿ ಅಷ್ಟ್ ಎಫೆಕ್ಟಿವ್ ಆಗಿರಲ್ಲ ಆನ್ಲೈನ್ ಕ್ಲಾಸಸ್, ನಾವ್ ಫುಲ್ ಸಫರ್ ಆಗ್ತಿದೀವಿ. ಓಕೆ, ಆನ್ಲೈನ್ ಕ್ಲಾಸ್ ಸಹ ಅರ್ಥ ಆಗುದಿಲ್ಲ ಅಂತ ಹೇಳ್ತಿದ್ದೀರಾ ನೀವು? ಅಷ್ಟ್ ಎಫೆಕ್ಟಿವ್ ಆಗಿರಲ್ಲ ನಮ್ಗೆ ಲೈವ್ ಕ್ಲಾಸಸ್ ತರ. ಓಕೆ ಓಕೆ, ಓಕೆ, ಧನ್ಯವಾದಗಳು ಕರೆ ಮಾಡಿರೋದಕ್ಕೆ. ಹಾಗೆ ಸರ್, ಈಗ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ ಯೋಜನೆ, ನಿಮ್ಮ ಶಾಲೆಯಲ್ಲಿ ಮಕ್ಕಳ ಪ್ರತಿಕ್ರಿಯೆ ಹೇಗಿತ್ತು? ಅದೇ, ನಮ್ಮ ಶಾಲೆಯಲ್ಲಿ ಮಕ್ಕಳು ಮತ್ತು ಪೇರೆಂಟ್ಸು ಖಂಡಿತಕ್ಕೂ ಇದಕ್ಕೆ ಈ ದಿನ ಅವರು ಏನು ಕ್ಲಾಸ್ ಮಾಡಬೇಕಂತ ಈ ದಿನ ಬೆಳಿಗ್ಗೆ ಈಗ ನಾನು ಇಲ್ಲಿ ಬಂದಾಗ ಸಹ ಒಂದು ಕರೆ ಬಂತು. ಸರ್, ನಾಳೆಗೆ ನಾವು ಒಂದೆರಡು ಮಕ್ಕಳನ್ನು ಕಳಿಸ್ತೀವಿ, ನೀವು ಸ್ವಲ್ಪ ಹೇಳಿಕೊಡಿ ಅಂತ ನಿಮ್ಮ ಇದ್ರೆ ನನಗೆ ಫೋನ್ ಕರೆ ಬಂತು. ಆದ್ದರಿಂದ ವಿದ್ಯಾರ್ಥಿಗಳು ಮತ್ತು ನಮ್ಮ ಪಾಲಕರು ಸಾಕಷ್ಟು ಆತಂಕಕ್ಕೊಳಗೆ, ಯಾಕೆಂದರೆ ನಮ್ಮ ಪಾಲಕರು ಬಹಳ ಏನು ಅವರೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗೋರು. ಅವರು ಈ ಮಕ್ಕಳಿಗೆ ಈಗಾಗಲೇ ಏನು ಸಾಲ ಗೀಲ ಮಾಡಿ ಒಂದು ಮೊಬೈಲ್ ತಕ್ಕೊಟ್ಟಿದ್ರು. ಈಗ ಅವರು ಇಡೀ ದಿನ ಅವ್ರ ಮಕ್ಕಳಿಗೆ ಮೊಬೈಲ್ ಕೈಯಲ್ಲಿ ಕೊಟ್ಟು ಅವ್ರು ಕೂಲಿ ಕೆಲ್ಸಕ್ಕೆ ಹೋದರೆ ಈ ಮಕ್ಕಳು ಏನು ಮಾಡ್ತಾರೆ ಮನೆಯಲ್ಲಿ? ಈಗಾಗಲೇ ಮಕ್ಕಳು ಏನಾಗಿದ್ದಾರೆ, ಈ ಸಂಜೆ ಹೊತ್ತು ಅವರಿಗೆ ಈ ಕಾಲೇಜು ವಿದ್ಯಾರ್ಥಿಗಳು ಮತ್ತು ಇಂಥ ವಿದ್ಯಾರ್ಥಿಗಳ ಪರಿಚಯ ಆಯಿತು. ಅವ್ರು ಮೊಬೈಲ್ ಹಿಡ್ಕೊಂಡು ಇವರು ಮನೆಯಲ್ಲೂ ಕೂತ್ಕೊಳ್ಳೋದಿಲ್ಲ, ಅವ್ರು ಬೇರೆ ಬೇರೆ ಅವರ ಹೈ ಸೀನಿಯರ್ಸ್ ವಿದ್ಯಾರ್ಥಿಗಳು ಒಡ್ಕೊಂಡು ಅವರು ಮನೆಯಿಂದ ಹೊರಗಡೆ ಇರ್ತಾರೆ. ಇದೆಲ್ಲ ನಮ್ಮ ಪಾಲಕರಿಗೆ ತುಂಬ ಆತಂಕ ಆಗಿದೆ. ಆದ್ದರಿಂದ ಅವ್ರ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡೋದು, ಇವತ್ತು ಬೆಳಿಗ್ಗೆ ನಾವು ಸರ್ ಇನ್ನು ನಾವು ರೀಚಾರ್ಜ್ ಮಾಡೋದಿಲ್ಲ ಅಂತ ಒಂದು ಎರಡು ಮೂರು ಜನ ಫೋನ್ ಮಾಡಿವಿ. ಯಾಕೆ ಅಂದರೆ ಶಾಲೆ ಇರುವುದಿಲ್ಲ, ನಾವು ಕೂಲಿಗೆ ಹೋಗ್ತೀವಿ, ಮನೆಯಲ್ಲಿ ಮಕ್ಕಳು ಏನು ಮಾಡ್ತಾರೆ ನಮ್ಗೆ ಅರ್ಥ ಆಗೋದಿಲ್ಲ ಅಂತ ಹೇಳ್ತೀರಾ. ಆದರೆ ಪಾಲಕರು ಬಹಳ ಒಂದು ಆತಂಕಕ್ಕೊಳಗಾಗಿದ್ದಾರೆ ಈ ಕಾರ್ಯಕ್ರಮ ನಿಲ್ಲಿಸಿರೋದ್ರಿಂದ. ಓಕೆ, ಹಾಗೆ ಇನ್ನೊಂದು ಕರೆ ಇದೆ ಸರ್. ಹಲೋ ಹಲೋ ಹಲೋ, ನಮಸ್ತೆ ಸರ್, ತಮ್ಮ ಹೆಸರು? ನಾನು ಪ್ರಮೋದ್ ಕುಮಾರ್ ಉಳ್ಳಾಳ ಅಂತ ಮಾತಾಡುದು. ಓಕೆ ಸರ್, ನಮ್ಮ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಾ? ನಾನಂದ್ರೆ ನೋಡಿ, ಈಗ ಕೊರೋನಾ ಬಂದಿದೆ ಅಲ್ವಾ? ಹೌದು. ಕೊರೋನಾದ ಬಗ್ಗೆ ಈಗ ಶಾಲೆ ಮಕ್ಕಳಿಗೆ ಎಲ್ಲ ಬಹಳ ತುಂಬಾ ಕಷ್ಟ, ಪೇರೆಂಟ್ಸ್ ಕೂಡ ಹೆದರ್ತಾ ಇದ್ದಾರೆ. ಆದ್ರೂ ಒಂದೊಂದು ರೀತಿ ಅಂದ್ರೆ ಸರ್ಕಾರದ ಕೂಡ ಒಂದು ಆಜ್ಞೆ ಉಂಟು, ಏನಂದ್ರೆ ಒಮ್ಮೆ ಶಾಲೆ ಮಾಡುದು, ಒಮ್ಮೆ ಶಾಲೆ ಬಿಡುದು, ಅಥವಾ ಆನ್ಲೈನ್ ಮಾಡುದು ಅಂತ. ಇದೆಲ್ಲ ಒಂದು ಬಿಸ್ನೆಸ್ ಟೈಪ್ ಆಯ್ತು. ಏನಂದ್ರೆ ಆನ್ಲೈನ್ ನಲ್ಲಿ ಮಕ್ಕಳು ಎಲ್ರೂ ಕಲಿಯುದಿಲ್ಲಮ್ಮ, ನೀವು ನೋಡಿರ್ಬೋದು ಸುಳ್ಯದಲ್ಲೆಲ್ಲ ಮರ ಹತ್ತಿ, ಅದಕ್ಕೆ ಅವರಿಗೆ ಕನೆಕ್ಷನ್ ಸಿಗದೆ ಮರ ಹತ್ತಿ ಮರದಲ್ಲಿ ಕೂತ್ಕೊಂಡದ್ದು ಅಂತ ನಿನ್ನೆ ನೀವು ತೋರಿಸ್ತಾ ಇದ್ದೀರಿ ನೋಡಿ. ಹೌದೌದು, ಅದು ಬಹಳ ಕಷ್ಟದ ವಿಷಯ. ಈಗ ಪೇರೆಂಟ್ಸ್ ಅವರು ಮಕ್ಕಳನ್ನು ಕಳಿಸ್ಲಿಕ್ಕೆ ಧೈರ್ಯ ಇದ್ರೆ ಇವರಿಗೆ ಬಹಳ ಸುಲಭದ ಒಂದು ಕೆಲಸ ಉಂಟು. ನನ್ನ ಅಭಿಪ್ರಾಯ ಏನಂದ್ರೆ, ಒಂದು ಶಾಲೆಯಲ್ಲಿ 10 ಕ್ಲಾಸ್ ಇದ್ರೆ, 10th ಇದ್ರೆ 5th ಕ್ಲಾಸ್ನವರಿಗೆ ಮಾತ್ರ ಒಂದು 3 ಪಾಠ ಶಾಲೆಯಲ್ಲಿ ದೂರ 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 ಕೂತ್ಕೊಳಿಸಿ, ಆಮೇಲೆ 3 ನಂತರ 5-10 ಕ್ಲಾಸ್ ಮಾಡಬಹುದಲ್ಲ ಇವರಿಗೆ. ಪೇರೆಂಟ್ಸ್ ಧೈರ್ಯದಲ್ಲಿ ಕಳಿಸಿದ್ರೆ ಅದು ಸುಲಭ. ದೇವಸ್ಥಾನ ಎಲ್ಲಿಯ ಮರದ ಅಡಿಯಲ್ಲಿ ಕೂತ್ಕೊಳ್ಳುದು ಇದೆಲ್ಲ ಕಷ್ಟ. ಏನಂದ್ರೆ ಮಕ್ಕಳು ಏನು ಪ್ರಯೋಜನ, ದೊಡ್ಡ ಮಕ್ಕಳು ಹೇಗೂ ಕಲಿತಾರೆ, ಸಣ್ಣ ಮಕ್ಕಳು. ನನ್ನೊಬ್ಬ ಮೊಮ್ಮಗ ಇದ್ದಾನೆ, ಅವನು ತಿನ್ನುವುದು ಕೂತ್ಕೊಳ್ಳುದು ಅಷ್ಟೇ ಅಲ್ಲದೆ ಅಲ್ಲಿ ವಾಟ್ಸಪ್ ಇಂದ ಇದು ಮಾಡುವಾಗ ಅವರಿಗೆ ಇದೇ ಇಲ್ಲ, ಕೂಗ್ತಾರೆ ಅಳ್ತಾರೆ. ನನಗೆ ಅರ್ಥವಂದ್ರೆ ಮಕ್ಕಳ ಒಂದು ಪ್ರೀತಿ ನೋಡಿ, ಮಕ್ಕಳಿಗೆ ಮಕ್ಕಳು ಹತ್ತಿರ ಇದ್ರೆ ಮಾತ್ರ ಪ್ರೀತಿ ಬರುವುದು ಅವರಿಗೆ. ಪ್ರೀತಿ, ಅವನು ಓದ್ತಾನೆ ನಾನು ಓದ್ಬೇಕು, ಅವನು ಬರೀತಾನೆ ನಾನು ಬರಿಬೇಕು ಅಂತ ಹೇಳುವಾಗ ನಾವು ತಂದೆ ತಾಯಿ ಅಥವಾ ಅಜ್ಜ ಅಜ್ಜಿಂದ್ರೆ ಎಷ್ಟು ಹೇಳಿದ್ರೆ ಕೂಡ ಅದು ಅಷ್ಟೇ. ಮಕ್ಕಳ ಭವಿಷ್ಯಕ್ಕೆ ಬಹಳ ಕಷ್ಟ, ಬಹಳ ಕಷ್ಟ. ಅದಕ್ಕೆ ನನ್ನ ಒಂದು ಸುಲಭದ ಉಪಾಯ ಅಂತ ಹೇಳಿದ್ರೆ, ನಾನು ಈಗ ಮಿನಿಸ್ಟರ್ ಲೆವೆಲ್ಗೂ ಕೂಡ ನಾನು ಮಾತಾಡ್ಲಿಕ್ಕೆ ತಯಾರಿದ್ದೇನೆ. ಅಂದ್ರೆ ಬಾರಿ ಸುಲಭ. ಏನಂದ್ರೆ ನೋಡಿ, ಅಲ್ಲಿ ಮಂಚಿಯಲ್ಲೆಲ್ಲ ನಾನು ನೋಡ್ತೇನೆ, ನನ್ನ ಒಬ್ರು ನಾದಿನಿ ಟೀಚರು, ಅವರು ಶಾಲೆಯಲ್ಲಿ ಶಾಲೆಯಿಂದ ಟೀಚರ್ ಹೋಗಿ ಒಂದು ಮನೆಯಲ್ಲಿ 50 ಮಕ್ಕಳಿಗೆ ಕಳಿಸುದಂತೆ. ಬುದ್ಧಿ ಉಂಟ ಸ್ವಾಮಿ? ಆ ಮನೆಯಿಂದ ಮನೆಯಲ್ಲಿ 50 ಮಕ್ಕಳು ಕೂಡೋ ಬದಲು ಅವರು ಶಾಲೆಯಲ್ಲಿ ಕೂಡಬಹುದಲ್ಲ. 5 ಬಿಡಿ, 3 ಕ್ಲಾಸ್ ವರೆಗೆ ಮಾಡಿ. 3 ಕ್ಲಾಸ್ಗೆ 150 ಮಕ್ಕಳನ್ನು ದೂರ ದೂರ ಕೂತ್ಕೊಳಿಸಿ ಶಾಲೆಯಲ್ಲಿ ಮಾಡಿ. ಮರುದಿವಸ 2 ಅವರಿಗೆ ಪಾಠ, ಅದೇ 2 ಇನ್ನೊಬ್ಬರಿಗೆ, ಮತ್ತೊಂದು 2 ಇನ್ನೊಬ್ಬರಿಗೆ. ಆಗ ಹೇಗೊತ್ತುಂಟ, ಟೀಚರ್ ಇವರಿಗೂ ಒಳ್ಳೇದಾಗ್ತದೆ, ಪೇರೆಂಟ್ಸ್ ಅವರಿಗೂ ಒಳ್ಳೇದಾಗ್ತದೆ, ಈ ಮಕ್ಕಳಿಗೆ ಒಂದು ಜ್ಞಾನ ಶಕ್ತಿಗೆ ಬಹಳ ಸುಲಭ. ಹೌದು ಸರ್. ಓಕೆ ಸರ್, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು ಸರ್, ಧನ್ಯವಾದಗಳು ಸರ್ ಕರೆ ಮಾಡಿರೋದಕ್ಕೆ. ಹಾಗೆ ಕೇದರ್, ನಿಮ್ಗೆ ಏನು ಶಾಲೆಯೊಂದು ತುಂಬಾ ಟೈಮ್ ಆಯ್ತು, ತುಂಬಾ ಸುಮಾರು ತಿಂಗಳುಗಳೇ ಆಗಿದೆ ಶಾಲೆ ಸ್ವಲ್ಪ ಕ್ಲೋಸ್ ಆಗಿ. ಏನು ನಿಮ್ಗೆ ಈಗ ಶಾಲೆ ಶುರುವಾಗ್ಬೇಕಾ ಅಥವಾ ಬೇಡವಾ?
ಖಂಡಿತವಾಗಿಯೂ ಶಾಲೆ ಶುರು ಆಗ್ಬೇಕು. ಯಾಕಂದ್ರೆ ಒಂದು ಕೈಯಷ್ಟು ಅಗಲ ಇರುವ ಮೊಬೈಲ್ ಅಲ್ಲಿ ನೋಡೋದಕ್ಕಿಂತ ಶಾಲೆಯ ಬೋರ್ಡ್ ನೋಡುದು ತುಂಬಾ ಖುಷಿ ಅನಿಸ್ತದೆ ನಮ್ಗೆ. ಖಂಡಿತವಾಗಿಯೂ ಬೋರ್ಡ್ ನೋಡಿ ಬರೆಯುವುದು ಮತ್ತೆ ಮೊಬೈಲ್ ನೋಡಿ ಬರೆಯುವುದಕ್ಕೆ ನಮ್ಗೆ ತುಂಬಾ ವ್ಯತ್ಯಾಸ ಕಾಣ್ತದೆ. ವಿಜ್ಞಾನವೇ ಹೇಳ್ತದೆ ಮಕ್ಕಳಿಗೆ ಜಾಸ್ತಿ ಮೊಬೈಲ್ ನೋಡಿದ್ರೆ ಅದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅವರ ಮೇಲೆ ಪ್ರಭಾವ ಬೀಳ್ತದೆ ಅಂತ. ಅಂತದ್ರಲ್ಲಿ ಈ ಆನ್ಲೈನ್ ಕ್ಲಾಸ್ ಕೊಂಚ ಮಟ್ಟಿಗೆ ಅಡ್ಡಿಲ್ಲ, ಆದ್ರೆ ಜಾಸ್ತಿ ಅದನ್ನು ನೋಡಿದ್ರೆ ನಮ್ಗೆ ಹಾನಿ ಆಗ್ತದೆ. ಹೌದು, ಹಾಗೆ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಒಂದು ಒಳ್ಳೆಯ ಮಾತು, ಇಷ್ಟು ಒಂದು 9ನೇ ಕ್ಲಾಸ್ ಸ್ಟೂಡೆಂಟ್ ಆಗಿದ್ರೂ ಕೂಡ ತುಂಬಾ ಏನು ಮೆಚೂರ್ಡ್ ಆಗಿ ಮಾತಾಡಿದ್ರ. ಹಾಗೆ ಒಂದು ನಮ್ಮ ಈಗ ಇನ್ನು ಸೆಕೆಂಡ್ ಹಾಫ್ ಅಲ್ಲಿ ಇನ್ನೊಂದು ಸ್ಟೂಡೆಂಟ್ ಕೂಡ ಜಾಯ್ನ್ ಆಗ್ಲಿಕ್ಕಿದ್ದಾರೆ, ಈ ಕಾರ್ಯಕ್ರಮದ ಬಗ್ಗೆ ನೀವ್ ಏನ್ ಹೇಳೋಕೆ ಇಷ್ಟಪಡ್ತೀರಾ ಕೊನೆಯದಾಗಿ ಕೇದಾರ್? ಖಂಡಿತವಾಗಿಯೂ ತುಂಬಾ ಒಳ್ಳೆಯ ಕಾರ್ಯಕ್ರಮ. ನಮ್ಗೆ ಶಾಲಾ ಮಕ್ಕಳಿಗೆ ವಿದ್ಯಾಗಮ ಪುನಃ ಆರಂಭ ಆಗ್ಬೇಕು ಅನ್ನುವುದನ್ನು ಈ ಕಾರ್ಯಕ್ರಮದಲ್ಲಿ ಹೇಳಿಕ ಇಚ್ಛಿಸ್ತೇನೆ. ಡೈಸಿ ವರ್ಲ್ಡ್ ನವರಿಗೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ಲಿಕ್ಕೆ ಇಚ್ಛಿಸ್ತೇನೆ. ಹಾಗೆ ಕೇದಾರ್, ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ನಿಮಗೆ ಕೂಡ ಧನ್ಯವಾದಗಳು. ಧನ್ಯವಾದ. ಎಸ್, ನಮ್ಮ ಜೊತೆ ಇನ್ನೊಬ್ರು ಸ್ಟೂಡೆಂಟ್ ಕೂಡ ಜಾಯ್ನ್ ಆಗಿದ್ದಾರೆ, ನಿಶ್ಚಿತ. ಎಸ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಶ್ಚಿತ ಅವರು. ಥ್ಯಾಂಕ್ ಯು. ನಿಶ್ಚಿತ, ವಿದ್ಯಾಗಮ ಕ್ಲಾಸ್ ಹೇಗಾಗ್ತಾ ಇತ್ತು ನಿಮಗೆ? ನಮಗೆ ವಿದ್ಯಾಗಮ ಕ್ಲಾಸ್ ಇದು ಕೊರೋನಾ ಇದರಿಂದಾಗಿ ಕ್ಲಾಸ್ ಇರ್ತಿರ್ಲಿಲ್ಲ. ಸೊ ಅವಾಗ ಒಮ್ಮೆಲೆ ವಿದ್ಯಾಗಮ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರು. ಈಗೆಲ್ಲ ಹೇಳ್ತಿದ್ದಾರೆ ವಿದ್ಯಾಗಮ ಕ್ಲಾಸ್ ಮಾಡೋದಿಲ್ಲ ಅಂತೇಳಿ. ಇದರಿಂದಾಗಿ ನಮ್ಮ ವಿದ್ಯಾಭ್ಯಾಸಕ್ಕೆ ಇದಾಗ್ತದೆ. ಯಾಕಂದರೆ ಆನ್ಲೈನ್ ಕ್ಲಾಸಿಂದ ಪಾಠ ಮಾಡಿದರೂ ಸಹ ಅದರಲ್ಲಿ ನಾವು ಬರೆದಿದ್ದೇವೆ ಅಂತೇಳಿ ಗೊತ್ತಾಗಬೇಕಾದ್ರೆ ಶಿಕ್ಷಕರಿಗೆ ಹೇಗೆ ಗೊತ್ತಾಗ್ತದೆ? ಹಾಗೆ ನಮ್ಮ ಡೌಟ್ಗಳನ್ನೆಲ್ಲ ಅವರು ಇದು ಮಾಡಬೇಕು. ಮತ್ತು ಈ ವಿದ್ಯಾಗಮದ್ದು ಇದಿರ್ಬಾರ್ದು ಅಂತೇಳಿ ನನ್ನ ಅನಿಸಿಕೆ. ಓಕೆ, ಎಸ್, ಒಂದು ಕರೆ ಇದೆ. ಓಕೆ, ಕರೆ ಕಟ್ ಆಗಿರ್ಬೋದು. ಇವಾಗ ವಿದ್ಯಾಗಮ ಏನು ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆಲ್ಲ, ಇದಕ್ಕೆ ಏನು ಏನು ಮುಂದೆ ಸ್ಟಾರ್ಟ್ ಆಗ್ಬೇಕಾ ಅಥವಾ ಬೇಡ ಅನಿಸ್ತಾ ಇದೆ? ನಂಗೆ ಅನಿಸಿಕೆ ಆಗ್ಬೇಕು ಅಂತೇಳಿ. ಯಾಕಂದ್ರೆ ಈಗ ಅದು ಒಮ್ಮೆಲೆ ನಿಂತ್ರೆ ನಮ್ಮ ವಿದ್ಯಾಭ್ಯಾಸಕ್ಕೆ ನಾವು ಇದಾಕಿದಾಗ ಆಗ್ತದೆ. ಯಾಕಂದ್ರೆ ನಾವು ಇನ್ನು 10th ಹೋಗುವರು, 10th ಅಲ್ಲಿ ಪಬ್ಲಿಕ್ ಪರೀಕ್ಷೆ ಇರ್ತದೆ. ಈಗ 9th ಅಲ್ಲಿ ಪ್ರಿಪೇರ್ ಆಗದೆ 10th ಹೋಗ್ಲಿಕ್ಕೆ ಆಗುದಿಲ್ಲ. ಸೊ ವಿದ್ಯಾಗಮ ಕ್ಲಾಸ್ ನಂಗೆ ಇದು ಶಾಲೆ ಇರ್ಬೇಕು ಅಂತೇಳಿ ನಾನು ಇದ್ದೀನಿ ಹೇಳ್ತಾ ಇದ್ದೀರಾ? ಎಸ್. ಹಾಗೆ ಇನ್ನೊಂದು ಕರೆ ಕೂಡ ಇದೆ. ಹಲೋ ಹಲೋ ಹಲೋ, ನಮಸ್ತೆ. ತಮ್ಮ ಹೆಸರು? ನನ್ನ ಹೆಸರು ಭಾಗ್ಯ ಅಂತ, ಸಿಂಕಿ ಅಂತ ಮಾತಾಡೋದು, ಸ್ಟೂಡೆಂಟ್ ನಾನು. ಓಕೆ ಭಾಗ್ಯ, ಹಾ ಭಾಗ್ಯ ಅವರೇ ಹೇಳಿ. ಈಗ ನೀವು ಕಾಲೇಜ್ಗಳು ಯಾಕೆ ಸ್ಟಾರ್ಟ್ ಮಾಡ್ತೀರಾ? ನೀವು ನಾವು ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಇಲ್ಲಿ ವಿದ್ಯಾಗಮ ಇದು ಯೋಜನೆ ಬಗ್ಗೆ ಮಾತಾಡ್ತಾ ಇದ್ವಿ ಭಾಗ್ಯ ಅವರೇ. ವಿದ್ಯಾಗಮ ಯೋಜನೆ ಅಂದ್ರೆ ಶಿಕ್ಷಕರಿಗೆ ಕೊರೋನಾ ಬರುತ್ತೆ ಅಂತ ನಿಮ್ದು. ಓಕೆ, ಅದು ಸ್ಟಾಪ್ ಆಗಿದೆ ಅಲ್ಲ, ಅದರಿಂದ ನಿಮ್ಗೆ ಏನ್ ಲಾಸ್ ಆಗಿದೆ ಇವಾಗ ಸ್ಟಾಪ್ ಆಗಿದೆ ಅಲ್ಲ ಕ್ಲಾಸ್ ಅಲ್ಲ ವಿದ್ಯಾಗಮ ಅಂದ್ರೆ? ಆನ್ಲೈನ್ ಕ್ಲಾಸ್, ನಮ್ಮ ಹಳ್ಳಿ ಒಳಗ ಆನ್ಲೈನ್ ಕ್ಲಾಸ್ ಸರಿಯಾಗಿ ಬರಂಗಿಲ್ಲ ಮೇಡಮ್. ಅದರಿಂದ ನಾವು ಮತ್ತೆ ನಾಳೆಗೆ ಒಂದ್ ವೇಳೆ ನೀವು ಶಾಲೆ ಚಾಲು ಮಾಡಿದ್ರಂದ್ರೆ ಅವಾಗ ಹೋಗಲ್ಲಿ ಏನ್ ಅಭ್ಯಾಸ ಮಾಡಕ್ ನಮಗ್ ಆಗುದಿಲ್ಲ. ಓಕೆ ಓಕೆ, ಅವರ ಒಂದು ಬೇಗ ಒಂದು ಕ್ಲಾಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಓಕೆ, ಹಾಗೆ ಸುಧಾ ಮೇಡಮ್, ಇವಾಗ ಏನು ಆನ್ಲೈನ್ ಕ್ಲಾಸ್ ಕೂಡ ಆಗ್ತಾ ಇದೆ, ಒಬ್ಬ ಪಾಲಕರಾಗಿ ನೀವ್ ಏನ್ ಹೇಳ್ತೀರಾ? ಆನ್ಲೈನ್ ಕ್ಲಾಸ್ ಮಕ್ಕಳಿಗೆ ಅರ್ಥ ಆಗ್ತದೆ ಯಾಕಂತ ಹೇಳಿದ್ರೆ, ಕೆಲವೊಂದ್ ಕಡೆ ವಲಸೆ ಬಂದಿರೋರು ಇರ್ತಾರೆ ಇಲ್ಲಿ, ಅವರು ಮಕ್ಕಳನ್ನ ಸರ್ಕಾರಿ ಶಾಲೆಗಳಿಗೆ ಸೇರಿಸ್ತಾರೆ, ಅವರು ಬೆಳಿಗ್ಗೆ ಎದ್ಕೊಂಡು ಅವ್ರು ತಮ್ಮ ಕೆಲಸಕ್ಕೆ ಹೋಗ್ತಾರೆ, ಮಕ್ಕಳಿಗೆ ಕೈಲಿ ಮೊಬೈಲ್ ಕೊಟ್ಟು ಹೋಗ್ತಾರೆ. ಅವರಿಗೆ ಅಂದ್ರೆ ಕೆಲವ್ರು ಸ್ವಲ್ಪ ಅಂದ್ರೆ ಎಜುಕೇಶನ್ ಇಲ್ಲದೆ ಇರ್ಬೋದು ಕೆಲವರಿಗೆ, ಕೆಲವರಿಗೆ ಒಂದು ಅರ್ಧಂಬರ್ಧ ಗೊತ್ತಿರ್ತದೆ. ಅಂತದ್ರಲ್ಲಿ ಈ ಮಕ್ಕಳ ಕೈಗೆ ಮೊಬೈಲ್ ಕೊಟ್ಟು ಹೋದಾಗ ಅವರಿಗೆ ಎಷ್ಟು ಅರ್ಥ ಆಗ್ತದೆ? ನೀವು ಒಬ್ರು ಪಾಲಕರಾಗಿ ನೀವೇನ್ ಹೇಳ್ತೀರಾ? ಮೇಡಮ್, ಇದು ಈಗ ಶಿಕ್ಷಕರಿಗೆ ದೂರುವಂತದಲ್ಲ. ಏನಂದ್ರೆ ಈಗ ವಲಸೆ ಬಂದಿರ್ತಾರೆ ಇಂತ ನಮ್ಮ ಮಣಿಪಾಲ್ ಉಡುಪಿ ಅಂತ ಸಿಟಿಗೆ ಬಂದಿರ್ತಾರೆ, ಅಲ್ಲಿ ಆ ಮಕ್ಕಳಿಗೆ ಒಂದು ನೆಟ್ವರ್ಕ್ ಪ್ರಾಬ್ಲಮೇ ಜಾಸ್ತಿ, ಒಂದು ಮೊಬೈಲ್, ನಾಲ್ಕು ಮಕ್ಕಳು ಯಾವ ಸಬ್ಜೆಕ್ಟು ಯಾವ ಪಾಠದಿಂದ ಬಂದಿದೆ, ಯಾವ ಲೆಸನ್ ಏನೂ ಇಲ್ಲ, ಯೂಟ್ಯೂಬ್ ಹಾಕ್ತಾರೆ, ಆ ಮಕ್ಕಳು ಫೈಂಡ್ ಔಟ್ ಮಾಡಬೇಕು, ಪೇರೆಂಟ್ಸ್ಗೆ ಏನು ಗೊತ್ತಿರುವುದಿಲ್ಲ, ಅವರು ಫೈಂಡ್ ಔಟ್ ಮಾಡಿ ಅದನ್ನು ಯಾವ ಪಾಠದಿಂದ ಅಂತ ಹೇಳಿ ಅವರೇ ಹುಡುಕಿಕೊಂಡು ಅವರು ಅದರ ಕ್ವಶನ್ ಆನ್ಸರ್ಸನ್ನು ಬರೀಬೇಕು. ಒಂದು ಇನ್ನೊಂದು ಇಲ್ಲಿ ನಾನೇ ಕೇಳಿದಂಥ ವಿಷಯ ಇದು, ಆ ಮಕ್ಕಳಿಗೆ ರಾತ್ರಿ 11 ಗಂಟೆ 10 ಗಂಟೆಗೆ ಕ್ವಶನ್ಸ್ ಪೇಪರ್ ಹಾಕ್ತಾರೆ, ಆಮೇಲೆ ಮರುದಿವಸ ಬೆಳಿಗ್ಗೆ 11 ಗಂಟೆಗೆ ಟೀಚರ್ ಮನೆ ಹತ್ತಿರ ಬಂದು ಬರೆದಿಟ್ಟದೆಲ್ಲ ಕ್ವಶನ್ ಇದು ಆನ್ಸರ್ ಶೀಟ್ ಕೊಡಿ ಹೇಳಿದರೆ ಆ ಮಕ್ಕಳು ಹೇಗೆ ಮಾಡಬೇಕು? ಮನೆಯಲ್ಲಿ 4 ಮಕ್ಕಳು ಇರ್ತವೆ, ರಾತ್ರಿ 11 ಗಂಟೆಗೆ 5 ಕ್ವಶನ್ ಪೇಪರ್ ಕೊಟ್ಟು ಬೆಳಿಗ್ಗೆ 11 ಗಂಟೆಗೆ ಬಂದು ನೀವು ಬರೆದ ಆನ್ಸರ್ ಶೀಟ್ ಕೊಡಿ ಹೇಳಿದರೆ ಆ ಮಗು ಏನು ಮಾಡ್ತದೆ? ಮನೆಯವರಿಗೆ ಎಜುಕೇಷನ್ ಇರುವುದಿಲ್ಲ, ಇದಕ್ಕೆ ಯಾರು ಜವಾಬ್ದಾರಿ? ಇದರ ಬದಲು ಈ ಎಲ್ಲ ಆಗುವುದಕ್ಕಿಂತ ಶಾಲೆ ಶುರು ಮಾಡುವುದೇ
ಒಳ್ಳೆಯದು ಅಂತ ಹೇಳ್ತೀರಾ? ಓಕೆ, ಹಾಗೆ ಕರೆ ಇದೆ. ಹಲೋ ಹಲೋ ಹಲೋ, ನಮಸ್ತೆ. ನಮಸ್ತೆ ನಮಸ್ತೆ ಮೇಡಮ್. ನಮಸ್ತೆ ಸರ್, ತಮ್ಮ ಹೆಸರು? ನನ್ನ ಹೆಸರು ನವೀನ್ ಅಂತ. ನವೀನ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಬಿಜಾಪುರ್. ಬಿಜಾಪುರದಿಂದ. ಸರ್, ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಕಾರ್ಯಕ್ರಮದ ಬಗ್ಗೆ? ನಿಮ್ ಕಾರ್ಯಕ್ರಮದ ಬಗ್ಗೆ ಮೇಡಮ್, ನಮ್ಮ ಎರಡು ಗಂಡು ಮಕ್ಕಳು ಅದಾರ ಮೇಡಮ್. ಒಬ್ಬ ಸರ್ತಕ್ಕೆ ಎಸ್ಎಸ್ಎಲ್ಸಿ ಅದನ್ರಿ, ಒಬ್ಬ ಸೆಕೆಂಡ್ ಇಯರ್ ಅದನ್ರಿ. ಮತ್ತ ಅವರು ಆನ್ಲೈನ್ ಕ್ಲಾಸ್ ನಮಗೊಂದು ಅಷ್ಟೊಂದು ಲೈಕ್ ಆಗವಲ್ರಿ ಅದು. ಮತ್ತೆ ಅದಕ್ಕೇನೈತಿ, ಈಗೆಲ್ಲ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲಾನು ಚಾಲೂನು ಅದಾವ. ಈಗ ಶಿಕ್ಷಣ ಇಲಾಖೆ ಒಂದೇ ಬಂದೈತ್ರಿ ಮೇಡಮ್. ಮತ್ತೆ ಅದನ್ನೊಂದು ಚಾಲೂ ಮಾಡಿದ್ರೆ ಕುಲನಾಕ್ಷಿತ್ತಲ್ರಿ. ಓಕೆ ಓಕೆ ಸರ್, ಓಕೆ. ಅವರು ಕೂಡ ಹೇಳೋದು ಒಂದು ಶಾಲೆಯನ್ನು ಸ್ಟಾರ್ಟ್ ಮಾಡಲಿ ಅಂತ. ಹಾಗೆ ಸರ್, ಒಂದು ಮಾತು ಬರ್ತಾ ಇತ್ತು, ಎಸ್ ಎಲ್ ಸಿ ಎಕ್ಸಾಮನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು, ಯಾಕಂತ ಹೇಳಿದ್ರೆ ಮಕ್ಕಳು ಹೊರಗಡೆ ಹೋದರೆ ಕೊರೋನಾ ಬರ್ತದೆ, ಇದಕ್ಕೆ ಹೊಣೆ ಯಾರು ಅಂತ ಹೇಳ್ತಿದ್ರೆ. ಅದರಲ್ಲೂ ಕೂಡ ಎಸ್ ಎಲ್ ಸಿ ಎಕ್ಸಾಮ್ ಕೂಡ ನಡೆದಿತ್ತು ಸರ್, ಯಾರಿಗೂ ಸಹ ಏನೂ ತುಂಬ ಪ್ರಾಬ್ಲಮ್ ಕೂಡ ಆಗಲಿಲ್ಲ. ಇವಾಗ ಯಾಕೆ ಸರ್ ಕೊರೋನಾಕ್ಕೆ ಭಯ ಪಟ್ಕೊಳ್ತಾ ಇದ್ದಾರೆ? ಹೌದು, ಖಂಡಿತಕ್ಕೂ ನಮ್ಮ ಮಾಧ್ಯಮಗಳೇ ಇದನ್ನು ಬಹಳ ಸೀರಿಯಸ್ ಆಗಿ ಏನು ಪ್ರಚಾರ ಮಾಡಿದರು. ನೀವು ಎಸ್ ಎಲ್ ಸಿ ಎಕ್ಸಾಮ್ ಮಾಡಬೇಡಿ, ನಮ್ಮ ವಿದ್ಯಾರ್ಥಿಗಳ ಏನು ಜೀವನದ ಜೊತೆ ಏನು ಚೆಲ್ಲಾಟ ಆಡಬೇಡಿ ಅಂತ ಈ ಮಾಧ್ಯಮದಲ್ಲಿ ಬರ್ತಾಯಿತ್ತು. ಆದರೆ ನಮ್ಮ ಸರ್ಕಾರದ ನಮ್ಮ ಶಿಕ್ಷಣ ಮಂತ್ರಿಗಳು ಅತ್ಯಂತ ಧೈರ್ಯದಿಂದ ಅತ್ಯಂತ ಯಶಸ್ವಿಯಾಗಿ ಸೆಕೆಂಡ್ ಪಿ ಯು ಸಿ ಒಂದು ಎಕ್ಸಾಮ್ ಇರಬಹುದು, ಮತ್ತು ನಮ್ಮ ಎಸ್ ಎಲ್ ಸಿ ಎಕ್ಸಾಮನ್ನು ಎಲ್ಲ ವಿದ್ಯಾರ್ಥಿಗಳನ್ನು ನಮ್ಮ ಶಾಲೆಯೊಳಗೆ ತಂದು ಅತ್ಯಂತ ಸುರಕ್ಷಿತ ಕ್ರಮದೊಳಗೆ ಅತ್ಯಂತ ಯಶಸ್ವಿಯಾಗಿ ನಮ್ಮ ಎಸ್ ಎಲ್ ಸಿ ಪರೀಕ್ಷೆ ನಡೆಸಿದ್ದಾರೆ. ಅದೇ ಮಾದರಿಯಲ್ಲಿ ನಾವು ಶಾಲೆಗಳ ಕಡೆಗೆ ನಮ್ಮ ವಿದ್ಯಾರ್ಥಿಗಳು ಬರಬಹುದು. ನಾವು ಸುರಕ್ಷತಾ ಕ್ರಮಗಳನ್ನು ಅಳವಡಿಸಿಕೊಂಡ್ರೆ ಖಂಡಿತಕ್ಕೂ ಏನು ತೊಂದರೆ ಆಗುವುದಿಲ್ಲ. ಇದು ಯಾವ ರೀತಿಯಲ್ಲಿ ಮತ್ತೆ ವಿದ್ಯಾಗಮದಿಂದ ಕೊರೋನಾ ಬಂದಿದೆ ಅಂತ ಹೇಳಿದ್ರೆ ನಾವು ನಂಬಿಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಅಲ್ಲಿ ನಾವೊಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇದ್ವಿ, ಎಲ್ಲ ಸುರಕ್ಷತಾ ಕ್ರಮಗಳನ್ನು ಅಳವಡಿಸ್ಕೊಂತಿರ್ತಾಯಿದ್ದೆವು. ಬಹುಶಃ ಕೊರೋನಾ ಅನ್ನೋದು ಬೇರೆ ಕಡೆಯಿಂದಲೂ ಬಂದಿರಬಹುದು, ಅದು ಎಸ್ ಎಲ್ ಸಿ ಎಕ್ಸಾಮನ್ನೇ ನಾವು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದ್ರು. ಅದರಿಂದ ನಮ್ಮ ವಿದ್ಯಾರ್ಥಿಗಳು ಎಷ್ಟು ಖುಷಿ ಆಯಿತು, ನಮ್ಮ ಪಾಲಕರಿಗೆ ಎಷ್ಟು ಸಂತೋಷ ಆಯಿತು, ರಿಸಲ್ಟ್ ಬಂತು, ವಿದ್ಯಾರ್ಥಿಗಳ ಭವಿಷ್ಯ ಒಂದು ರೀತಿ ಬದಲಾಗುವ ಹಾಗೆ ಆಯಿತು, ಭಾಳ ಖುಷಿ ಪಟ್ರಲ್ಲ. ಅದೇ ರೀತಿಯಲ್ಲಿ ನಾವು ಅತ್ಯಂತ ಯಶಸ್ವಿಯಾಗಿ ಭಾಳ ಸುರಕ್ಷತಾ ಕ್ರಮಗಳೊಂದಿಗೆ ನಮ್ಮ ವಿದ್ಯಾರ್ಥಿಗಳನ್ನು ಶಾಲೆಗಳಿಗೆ ತರಬಹುದು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಅನುಭವ. ಹಾಗೆ ಒಂದು ಇನ್ನೊಂದು ಕರೆ ಇದೆ. ಹಲೋ, ಓಕೆ, ಕರೆ ಕಟ್ ಆಗಿದೆ. ಎಸ್ ನಿಶ್ಚಿತ, ನೀವು ಕೂಡ ವಿದ್ಯಾಗಮ ಕ್ಲಾಸಿಗೆ ಅಟೆಂಡ್ ಆಗ್ತಾ ಇದ್ರಿ, ಅಲ್ಲಿ ಹೇಗೆ ನಿಮಗೆ ಟೀಚರ್ ಟೀಚ್ ಮಾಡ್ತಾ ಇದ್ರು? ನಮಗೆ ಅಲ್ಲಿ 9:30 ಕ್ಲಾಸಿಗೆ ಬರಲಿಕ್ಕಿತ್ತು, ಆಮೇಲೆ ಬಂದ ತಕ್ಷಣವೇ ಸ್ಯಾನಿಟೈಸರ್ ಹಾಕಿ ಮಾಸ್ಕ್ ಧರಿಸಿ ಕುತ್ಕೊಳ್ಬೇಕಿತ್ತು. ಕುತ್ಕೊಂಡ ತಕ್ಷಣವೇ 5 ಮೀಟರ್ ದೂರದಲ್ಲೇ ಇರಬೇಕಿತ್ತು, ಹತ್ರ ಬರುವಾಗಿಲ್ಲ ಟೀಚರ್ ಹತ್ರ, ಟೀಚರ್ ಒಂದು ದೂರದಲ್ಲಿರ್ತಿದ್ರು. ನಾ ಅಲ್ಲಿಂದಲೇ ಒಂದು ಯಾರಾದರೂ ಒಬ್ರು ಕಲೆಕ್ಟ್ ಮಾಡ್ತಿದ್ರು ಟೆಸ್ಟ್ ಅವ್ರ ನೋಟ್ಸನ್ನು, ಆಮೇಲೆ ಅದಕ್ಕೆ ರೈಟ್ ಹಾಕಿ ಇದು ಮಾಡ್ತಿದ್ರು. ಹೇಗಂದ್ರೆ ಇಲ್ಲಿ ಕುತ್ಕೊಂಡಿದ್ದೇವೆ, ಅಲ್ಲಿ ಅಲ್ಲಿ ನೋಡ್ಲಿಕ್ಕೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ಅಷ್ಟು ದೂರದಲ್ಲಿ ಹೋಗಿ ಕುತ್ಕೊಳ್ತಿದ್ರು. ನನಗೆ ಏನನ್ಸ್ತದೆ ಅಂದರೆ ವಿದ್ಯಾಗಮ ಶಾಲೆ ನಿಲ್ಲಬಾರ್ದು, ಹಾಗೆ ಶಾಲೆಯಿಂದ ಸ್ಟಾರ್ಟ್ ಆದರೂ ಒಳ್ಳೇದು, ಯಾಕಂದರೆ ಅಷ್ಟು ದೂರದಲ್ಲಿ ಕುತ್ಕೊಳಿಸಿ ಪಾಠ ಮಾಡೋದಕ್ಕಿಂತ ಒಂದು ಹತ್ತಿರದಲ್ಲಿ ಕುತ್ಕೊಂಡು ಪಾಠ ಮಾಡ್ಬೋದು. ಹಾಗೆ ಶಾಲೆಯಲ್ಲಿ ಕಡ್ಡಾಯವಾಗಿ ಮಾಸ್ಕ್ ಧರಿಸಿದರೆ ಕೊರೋನಾ ಯಾವುದೇ ಥರವಾಗಿ ಬರುವುದಿಲ್ಲ, ಹಾಗೆ ಸ್ಯಾನಿಟೈಸರ್ ಎಲ್ಲ ಯೂಸ್ ಮಾಡ್ತಾರೆ ಕಡ್ಡಾಯವಾಗಿ. ನನ್ನ ಪ್ರಕಾರ ಇದು ಶಾಲೆ ಮತ್ತು ವಿದ್ಯಾಗಮ ಕ್ಲಾಸ್ ನಿಲ್ಲಬಾರ್ದು ಅಂತ ಹೇಳ್ತೀರಾ? ಎಸ್, ಓಕೆ. ಇನ್ನೊಂದು ಕರೆ ಇದೆ. ಹಲೋ ಹಲೋ, ನಮಸ್ತೆ, ತಮ್ಮ ಹೆಸರು? ಶ್ರೀದೇವಿ. ಶ್ರೀದೇವಿ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಕುಂದಾಪುರ. ಕುಂದಾಪುರದಿಂದ. ಓಕೆ, ಶ್ರೀದೇವಿ ಅವರು, ನಮ್ಮ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತೀರಾ ನೀವು ಇವತ್ತು? ವಿದ್ಯಾಗಮದ ಬಗ್ಗೆ ಮಾತಾಡ್ಬೇಕಂತ ಕಾಲ್ ಮಾಡಿದೆ. ನಾನು ಕೂಡ ಹಾನರೇಬಲ್ ಟೀಚರ್ ಶಾಲೆಯಲ್ಲಿ. ಓಕೆ, ಎಲ್ಲಿ ಶಾಲೆ ಹೇಳಿದ್ದೀರಾ? ಬಂಟ್ವಾಡಿ. ಬಂಟ್ವಾಡಿ, ಓಕೆ, ಹೇಳಿ. ಹೌದು, ನಾನು ಕೂಡ ವಿದ್ಯಾಗಮದ ಬಗ್ಗೆ ಮಾತಾಡ್ಬೇಕಂತ ಯಾಕೆ ಇಷ್ಟಪಡ್ತೀನಿ ಅಂದ್ರೆ, ನಾನು ಕೂಡ 3ನೇ ಕ್ಲಾಸ್ ಮಾಡಿದ್ದೇನೆ ವಿದ್ಯಾಗಮದ್ದು ಮಕ್ಕಳಿಗೆ. ಅದು ಅಲ್ಲದೆ ವಿದ್ಯಾಗಮದಿಂದ ನಮ್ಮಂತ ಹಾನರೇಬಲ್ ಟೀಚರ್ಸ್ ಗೆ ಸ್ವಲ್ಪ ಹೆಲ್ಪ್ ಆಗ್ತಿತ್ತು ಅಂದ್ರೆ, ಸಣ್ಣ ಪುಟ್ಟ ಸ್ಯಾಲ್ರಿಯಲ್ಲಿ ಸ್ವಲ್ಪ ಏನಾದ್ರೂ ಸಿಗ್ತಾ ಇತ್ತು. ಆದ್ರೆ ಈಗ ವಿದ್ಯಾಗಮ ಸ್ಟಾಪ್ ಮಾಡಿದ್ರಿಂದ ನಮಗೂ ಕೂಡ ಜೀವನ ತುಂಬಾ ಕಷ್ಟನೇ ಅಂತ ಹೇಳ್ಬೋದು. ಯಾಕಂದ್ರೆ ಫೆಬ್ರವರಿಯಿಂದ ನಮ್ಗೆ ಲಾಕ್ ಡೌನ್ ಆದ್ಮೇಲೆ ಸ್ಯಾಲ್ರಿ ಇಲ್ಲ ಹಾನರೇಬಲ್ ಆದವರಿಗೆ. ಹೌದು, ಮತ್ತೆ ಗವರ್ಮೆಂಟ್ ಸ್ಯಾಲ್ರಿ ಅಂತ ನಮ್ಗೆ ಬರುದಿಲ್ಲ. ನಾವು ಕ್ಲಾಸ್ ಮಾಡಿದ್ರೆ ಮಂತ್ಲಿ ಸ್ಯಾಲ್ರಿ ಅಂತ ಬರ್ತದೆ, ಸೊ ಫೆಬ್ರವರಿಯಿಂದ ಸ್ಯಾಲ್ರಿ ನೋಡ್ಲಿಲ್ಲ. ವಿದ್ಯಾಗಮದಿಂದ ನಮ್ಗೆ ಅಟ್ ಲೀಸ್ಟ್ ಅಲ್ಲಿ ಇಲ್ಲಿ ಒಂದ್ 2-3 ಕ್ಲಾಸ್ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗಾದ್ರೂ ಸ್ಯಾಲರಿ ಅಂತ ಸಿಗ್ತಾ ಇತ್ತು, ಸಂಬಳ ಅಂತ ಸಿಗ್ತಾ ಇತ್ತು. ಆದ್ರೆ ಈಗ ಇದು ಸ್ಟಾಪ್ ಆಗಿರೋದ್ರಿಂದ ಅದು ಇಲ್ಲ, ಇವನವೇ ಕಷ್ಟ. ಇನ್ನು ಮಕ್ಕಳ ವಿಷಯಕ್ಕೆ ಲಾಕ್ಡೌನ್ ಆದ್ಮೇಲೆ ಸ್ಕೂಲ್ ಬಂದಾದ್ಮೇಲೆ ಮಕ್ಕಳಲ್ಲಿ ಎಜುಕೇಶನ್ ಬಗ್ಗೆ ಮೈಂಡ್ ಅಲ್ಲಿ ಅದ್ರ ಬಗ್ಗೆ ಸ್ವಲ್ಪವೂ ಕನ್ಸರ್ನ್ ಇಲ್ಲ. ಪೇರೆಂಟ್ಸ್ ಮಾತಂತೂ ಮಕ್ಕಳು ಕೇಳೋದು ಅಷ್ಟರ ಮಟ್ಟಿಗೆ ಅಷ್ಟೇ.
ಅದು ಅಲ್ಲದೆ ಅವ್ರು ಶಾಲೆಯಲ್ಲಿ ಕಲಿಯುವುದಕ್ಕೂ ಮನೆಯಲ್ಲಿ ಕೂತು ಆನ್ಲೈನ್ ಕ್ಲಾಸ್ ಅಲ್ಲಿ ಕಲಿಯುವುದಕ್ಕೂ ಅಥವಾ ಪುಸ್ತಕ ನೋಡಿ ಕಲಿಯುವುದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಶಾಲೆಯಲ್ಲಿ ನಾವು ಮಾಧ್ಯಮಗಳ ಮೂಲಕ ಹೇಳುದ್ರಕ್ಕಿಂತ ಶಾಲೆಯಲ್ಲಿ ನಾವು ಬೋರ್ಡ್ ಮೇಲೆ ಬರೆದು ಯಾವ ರೀತಿಯಲ್ಲಿ ಈಗ ಒಂದು ಲೆಕ್ಕ ಇದ್ರೆ ಯಾವ ರೀತಿಯಲ್ಲಿ ಆ ಉತ್ತರ ಬಂತು ಅನ್ನೋದನ್ನ ಸಂಪೂರ್ಣ ಮಾಹಿತಿಯನ್ನ ಮಕ್ಕಳಿಗೆ ನಾವು ಹೇಳಿಕೊಡ್ತೇವೆ. ಕನ್ನಡ ಆಗ್ಲಿ ಯಾವುದೇ ಸಬ್ಜೆಕ್ಟ್ ಆಗ್ಲಿ ಮಕ್ಕಳಿಗೆ ಒಂದು ವಿಷಯದ ಬಗ್ಗೆ ಸಂಪೂರ್ಣ ವಿವರವನ್ನ ನಾವು ಕೊಡ್ತೇವೆ ಮುಖತ ಮುಖತ. ಆದ್ರೆ ಆನ್ಲೈನ್ ಕ್ಲಾಸ್ ಅಂದ್ರೆ ನಾವು ಮೊಬೈಲ್ ನೋಡಿ ಹೇಳುವಂತದ್ದು. ಆದ್ರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಆನ್ಲೈನ್ ಕ್ಲಾಸ್ ಇಲ್ಲ. ಚಂದನ ಟಿವಿಯನ್ನ ನೋಡಿ ಸ್ವಲ್ಪ ಕಲಿತಾ ಇದ್ರೆ ನಾವು ವಿದ್ಯಾಗಮ ಮಾಡ್ತಾ ಇದ್ದೇವೆ, ಅಲ್ಲಲ್ಲಿ ಒಟ್ಟಾರ ಶಾಲೆ ಅಂತ ಮಾಡ್ಕೊಂಡು ವಿದ್ಯಾಗಮ ಮಾಡ್ತಾ ಇದ್ದೇವೆ. ವಿದ್ಯಾಗಮದಿಂದ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ಯಾಕಂದ್ರೆ ದಿನದಲ್ಲಿ ಬೆಳಿಗ್ಗೆ 9:30 ಒಂದು 12 ತನಕ ಕ್ಲಾಸ್ ಮಾಡಿದ್ರು ಸಹ ಪಠ್ಯದಲ್ಲಿ ಸಹ ಕಡಿತಗೊಳಿಸಿದ್ದಾರೆ. 10 ಪಾಠ ಇದ್ರೆ ಅದರಲ್ಲಿ ಇಷ್ಟಿಷ್ಟು ಪಾಠ ಇದೆ, ಇಂತಿಷ್ಟು ಪಾಠ ಈ ವರ್ಷ ಇಲ್ಲ ಅನ್ನೋದ್ರ ಮೂಲಕ ಶೈಕ್ಷಣಿಕ ವರ್ಷದಲ್ಲಿ ಕಡಿತ ಆಗಿದೆ ಪಾಠಗಳು. ಆ ಪಾಠಗಳಲ್ಲಿ ನಾವು ಎಷ್ಟು ಬೇಕು ಅಷ್ಟು ಅಂದ್ರೆ ಹೆಚ್ಚು ಉತ್ತಮವಾದ ವಿಷಯಗಳನ್ನ ಮಕ್ಕಳಿಗೆ ಸ್ವಲ್ಪ ಒತ್ತು ಕೊಟ್ಟು ಹೇಳಿಕೊಡ್ತಾ ಇದ್ದೇವೆ. ಅವರಿಗೆ ಯಾವ ಒಂದು ವಾರಕ್ಕೆ 2 ಕ್ಲಾಸ್ ಮಾಡಿದ್ರೆ ಆ ವಾರದ ಕ್ಲಾಸ್ ಬರುವ ತನಕ ಎಷ್ಟು ಹೋಮ್ ವರ್ಕ್ ಅವರಿಗೆ ಬೇಕು, ಯಾವ ಪ್ರಶ್ನೆಗಳಿಗೆ ಯಾವ ಉತ್ತರ ಅತಿ ಅಗತ್ಯ ಅಂತಹದನ್ನ ಕಂಡು ನಾವು ಅವರಿಗೆ ಟೀಚ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇತ್ತು. ಮಕ್ಕಳಿಗೂ ಸಹ ಸ್ವಲ್ಪ ಅದರ ಅರಿವು ಮೂಡ್ತಾ ಇತ್ತು. ಈಗ ಇದೂ ಇಲ್ಲ ಅಂದ್ರೆ ಮಕ್ಕಳ ಶಿಕ್ಷಣದ ಮಟ್ಟ ಸಂಪೂರ್ಣವಾಗಿ ಕುಗ್ಗಿ ಹೋಗ್ತದೆ ಅನ್ನೋದು ನನ್ನ ಅಭಿಪ್ರಾಯ. ಶ್ರೀದೇವಿ ಅವರೇ ಧನ್ಯವಾದಗಳು ಕರೆ ಮಾಡಿರೋದಕ್ಕೆ. ಓಕೆ, ಈಗ ಒಂದು ನಾನು ಕೂಡ ಒಂದು ಮಾತು ಹೇಳ್ಬೇಕು. ನಾನು ಕೂಡ ಬಂಟ್ವಾಡಿ ಶಾಲೆಯಲ್ಲೇ ಕಲಿತವಳು, ನಾನು ಕೂಡ ಪ್ರೈಮರಿಯನ್ನ ಅಲ್ಲೇ ಮುಗಿಸಿದವಳು. ಹೌದು, ನಂದು ಸಹ ಅಲ್ಲೇ ಆಗಿದ್ದು, ಪ್ರೈಮರಿ ಸ್ಕೂಲ್ ಅಲ್ಲೇ ಕಲಿತು ಈಗ ಅಲ್ಲೇ ಸಹ ಟೀಚ್ ಮಾಡ್ತಾ ಇದ್ದೇನೆ 5 ವರ್ಷದಿಂದ. ಓಕೆ ಓಕೆ, ಥ್ಯಾಂಕ್ ಯು ಮ್ಯಾಮ್ ಕಾಲ್ ಮಾಡಿದ್ದಕ್ಕೆ. ನಾನು ಕಲಿತಂತ ಶಾಲೆಯ ಟೀಚರ್ ಒಬ್ರು ಕೂಡ ಕಾಲ್ ಮಾಡಿ ಮಾತಾಡಿದ್ರು. ಎಸ್, ಅವರು ಹೇಳ್ತಾ ಇದ್ದಾರೆ ಅವನು ವಿದ್ಯಾಗಮ ಸ್ಕೂಲ್ ಕೂಡ ಬೇಕು, ಹಾಗೆ ಒಂದು ಮಕ್ಕಳಿಗೆ ಪ್ರಾಬ್ಲಮ್ ಆಗ್ತದೆ, ಅವರ ಅಭಿಪ್ರಾಯವನ್ನ ಹೇಳಿದ್ದಾರೆ. ಹಾಗೆ ಸರ್, ಬಾಬು ಸರ್, ಈ ವಿದ್ಯಾಗಮದಿಂದ ಏನೆಲ್ಲ ಸುಧಾರಣೆ ಆಗ್ಬೇಕಂತ ಅನಿಸ್ತಾ ಇದೆ ನಿಮ್ಗೆ? ಹೌದು, ವಿದ್ಯಾಗಮದಿಂದ ಸುಧಾರಣೆ ಏನು ಹೆಚ್ಚಿಗೆ ಆಗ್ಬೇಕಂತಲ್ಲ, ಎಲ್ಲರ ಅಭಿಪ್ರಾಯದಂತೆ ನಾವು ವಿದ್ಯಾಗಮವನ್ನು ಬೇರೆ ನಾವು ಶಾಲೆಯ ಹೊರಗಡೆ ಅದನ್ನು ನಾವು ನಡೆಸ್ತಾ ಇದ್ದೀವಿ. ಈಗ ಶಾಲೆಯ ಹೊರಗಡೆ ನಡೆಸೋದ್ರಿಂದ ನಮ್ಮ ಶಿಕ್ಷಕರಿಗೆ ಅಲ್ಲಿ ಕುಳಿತುಕೊಳ್ಳಲಿಕ್ಕೆ ಅಥವಾ ಯಾವುದು ಅಲ್ಲಿಯ ಈ ಈ ಮಳೆ ಬರುವ ಈ ಮಲೆನಾಡಂಥ ಜಾಗಗಳ ಪ್ರದೇಶಗಳಲ್ಲಿ ಅಲ್ಲಿ ಶಾಲೆಯ ಹೊರಗಡೆ ಆ ದೇವಸ್ಥಾನ ಇರ್ಬೋದು ಅಥವಾ ಮರದಡಿ ಇಂಥ ಏರಿಯಾದಲ್ಲಿ ಪಾಠದಲ್ಲಿ ಖಂಡಿತಕ್ಕೂ ನಮ್ಗೆ ಕಷ್ಟ ಸಾಧ್ಯವೇ. ಆದರೂ ನಾವು ಚಾಲೆಂಜಿಂಗ್ ಇದ್ದ ವಿದ್ಯಾರ್ಥಿಗಳ ಭವಿಷ್ಯ ದೃಷ್ಟಿಯಿಂದ ನಾವು ಅತ್ಯಂತ ಯಶಸ್ವಿಯಾಗಿ ನಡೆಸಿದ್ದೇವೆ. ಅದನ್ನು ಅತ್ಯಂತ ಮುಂಜಾಗ್ರತೆ ಕ್ರಮದಿಂದ ನಾವು ಶಾಲೆ ಒಳಗಡೆ ವಿದ್ಯಾಗಮನ ಕಾರ್ಯಕ್ರಮವನ್ನು ತಂದರೆ ಖಂಡಿತಕ್ಕೂ ನಮ್ಮ ಮಕ್ಕಳಿಗೆ ನ್ಯಾಯ ಒದಗಿಸಬಹುದು ಅನ್ನುವಂಥದ್ದು ನಮ್ಮ ಭಾವನೆ. ಅಂದರೆ ಶಾಲೆ ಒಳಗಡೆ ನಾವು ಅತ್ಯಂತ ಸುರಕ್ಷತಾ ಕ್ರಮಗಳೊಂದಿಗೆ ಶಾಲೆ ಒಳಗಡೆ ವಿದ್ಯಾಗಮನ ಕಾರ್ಯಕ್ರಮವನ್ನು ನಡೆಸುವುದು ಸೂಕ್ತ ಅನ್ನೋದು ನಮ್ಮ ಒಂದು ಬದಲಾವಣೆ ಆಗ್ಬೇಕು. ಓಕೆ, ನಿಮಗೆ ಈಗ ನಿಮಗೆ ಹಾಗೆ ಸರ್ ಇನ್ನೊಂದು ಕರೆ ಇದೆ. ಹಲೋ ಹಲೋ ಹಲೋ, ನಮಸ್ಕಾರ. ನಮಸ್ತೆ ಸರ್, ತಮ್ಮ ಹೆಸರು? ಹರ್ಷಿತ್ ಅಂತ, ಮಂಗಳೂರಿಂದ ಕಾಲ್ ಮಾಡ್ತಿದ್ದೇನೆ. ಮಂಗಳೂರಿಂದ ಸರ್, ಹೇಳಿ. ಓಕೆ, ನನ್ನದೇ ಎರಡು ವಿಷಯದ ಬಗ್ಗೆ ಮಾತಾಡ್ಬೇಕು. ಒಂದು ಏನಂತ ಹೇಳಿದ್ರೆ, ಸ್ಟೂಡೆಂಟ್ಸ್ ನವರು ಇವಾಗ ತುಂಬಾ ಜನ ಪೋಷಕರು ಮಕ್ಕಳನ್ನ ಶಾಲೆಗೆ ಕಳಿಸ್ಲಿಕ್ಕೆ ರೆಡಿ ಇಲ್ಲ. ಬಟ್ ಈ ಪಾಯಿಂಟ್ ಏನಂತ ಹೇಳಿದ್ರೆ, ಇದು ಯಾವಾಗ ಅಪ್ಲಿಕೇಬಲ್ ಆಗುತ್ತೆ ಅಂತ ಹೇಳಿದ್ರೆ, ಸಣ್ಣ ಮಕ್ಕಳನ್ನು ಕಳಿಸ್ಲಿಕ್ಕೆ ರೆಡಿ ಇಲ್ಲ ಅಂತ. ಬಟ್ ಇವಾಗ ಈಗ ಶಾಲೆ ಸೈಡಿಂದ ಆಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಗವರ್ಮೆಂಟ್ ಸೈಡಿಂದಾಗಿ ಏನ್ ಇನಿಷಿಯೇಟಿವ್ ತಗೊಳ್ಬಹುದು ಅಂತ ಹೇಳಿ, ಅಟ್ಲೀಸ್ಟ್ ಫಾರ್ ದ 10th ಸ್ಟ್ಯಾಂಡರ್ಡ್ ಸೆಕೆಂಡ್ ಪಿ ಯು ಯಾವ ಸ್ಟೂಡೆಂಟ್ಸ್ ಗೆ ಪಬ್ಲಿಕ್ ಎಕ್ಸಾಮ್ಸ್ ಇರುತ್ತದೆ ಅವರನ್ನ ಸ್ಕೂಲಿಗೆ ಬರ್ಲಿಕ್ಕೆ ಹೇಳಿ, ಇಲ್ಲ ಅಂತ ಹೇಳಿ ಕಾಲೇಜಿಗೆ ಬರ್ಲಿಕ್ಕೆ ಹೇಳಿ ಅವರಿಗೆ ಕ್ಲಾಸಸ್ ಅನ್ನು ಕಂಡಕ್ಟ್ ಮಾಡೋದ್ರಿಂದಾಗಿ ಈ ಡೈರೆಕ್ಟ್, ಈಗ ಇದಕ್ಕಿಂತ ಮೊದಲು ಒಬ್ರು ಟೀಚರೇ ಕಾಲ್ ಮಾಡಿದ್ರು, ಅವ್ರು ಕೂಡ ಹೇಳ್ತಾ ಇದ್ರು ಈಗ ಡೈರೆಕ್ಟ್ ಇಂಟ್ರಾಕ್ಷನ್ಸ್ ಮತ್ತೆ ಈಗ ಆನ್ಲೈನ್ ಕ್ಲಾಸಸ್ ಗೆ ತುಂಬಾ ಡಿಫ್ರೆನ್ಸ್ ಇದೆ. ಸೊ ಈ ಮಕ್ಕಳಿಗೆ ಅವ್ರದ್ದು ಪಬ್ಲಿಕ್ ಎಕ್ಸಾಮ್ ಇರೋದ್ರಿಂದಾಗಿ ಅವರನ್ನ ಕಾಲೇಜಿಗೆ ಕರೆದು, ಈಗ ಆಲ್ರೆಡಿ ಇನ್ಫ್ರಾಸ್ಟ್ರಕ್ಚರ್ ಇದೆ ನಿಮ್ಮ ಹತ್ರ, ಸೊ ಏನಾಗ್ತದೆ ಅಂತ ಹೇಳಿದ್ರೆ, ಈಗ ಈಗ ಜಸ್ಟ್ ಒನ್ ಎಕ್ಸಾಂಪಲ್ ಹೈಸ್ಕೂಲ್ ತಗೊಂಡ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಲ್ಲಿ ಹೈಸ್ಕೂಲ್ ಅಲ್ಲಿ 8th ಸ್ಟ್ಯಾಂಡರ್ಡ್ 9th ಸ್ಟ್ಯಾಂಡರ್ಡ್ 10th ಸ್ಟ್ಯಾಂಡರ್ಡ್ ಕ್ಲಾಸ್ ರೂಮ್ಸ್ ಇರ್ತದೆ. ಒಂದು 10th ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಅಲ್ಲಿ 60 ಮೆಂಬರ್ಸ್ ಇದ್ರೆ ಅವ್ರನ್ನ ಸ್ಪ್ಲಿಟ್ ಮಾಡಿ, ಸೊ ಯು ಕ್ಯಾನ್ ಯೂಸ್ 20-20-20 ಆ ತರ ಅವ್ರನ್ನ ಯೂಸ್ ಮಾಡಿಕೊಂಡು ಆ ಕ್ಲಾಸ್ ರೂಮ್ಸ್ ಅನ್ನು ಯೂಸ್ ಮಾಡಿಕೊಂಡು. ಈಗ ಲೆಕ್ಚರರ್ಸ್ ಕೂಡ ಇದಾರೆ, ಯಾಕಂತ ಹೇಳಿದ್ರೆ 8th ಸ್ಟ್ಯಾಂಡರ್ಡ್ 9th ಸ್ಟ್ಯಾಂಡರ್ಡ್ ಅವರಿಗೆ ಕ್ಲಾಸಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಈ ಸೇಮ್ ಲೆಕ್ಚರರ್ಸ್ ಅನ್ನ ಅವ್ರ 10th ಸ್ಟ್ಯಾಂಡರ್ಡ್ ಸ್ಟೂಡೆಂಟ್ಸ್ ಗೆ ಟೀಚ್ ಮಾಡ್ಲಿಕ್ಕೆ ಯೂಸ್ ಮಾಡ್ಕೋಬಹುದು. ಸೊ ದಾಟ್ ಅವರ ಎಕ್ಸ್ಪರ್ಟೈಸ್ ಕೂಡ ಯೂಸ್ ಆಗ್ತದೆ, ಮತ್ತೆ ಮಕ್ಕಳಿಗೆ ಕೂಡ ಡೈರೆಕ್ಟ್ ಕ್ಲಾಸಸ್ ಕೂಡ ಎಕ್ಸ್ಪೀರಿಯನ್ಸ್ ಮಾಡುವಂತ ಒಂದು ಇದು ಕೂಡ ಸಿಗ್ತದೆ. ಇದು ಫಸ್ಟ್ ಥಿಂಗ್. ಇನ್ನೊಂದು ಸೆಕೆಂಡ್ ಏನಂತ ಹೇಳಿದ್ರೆ, ಉಳಿದ ಮಕ್ಕಳಿಗೆ ಆನ್ಲೈನ್ ಕ್ಲಾಸಸ್ ಬಗ್ಗೆ, ಸೊ ಆನ್ಲೈನ್ ಕ್ಲಾಸಸ್ ಅಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಯಾರು ಕೂಡ ಮೊದಲನ ಕ್ಲಾಸಸ್ ಹಾಗೆ ಇಂಟರಾಕ್ಟಿವ್ ಕ್ಲಾಸಸ್ ಆಗ್ತಾ ಇಲ್ಲ. ಈಗ ನಾವು ನೋಡ್ತಾ ಇರುವ ಈಗ ಕರೆಂಟ್ಲಿ ನೋಡೋ ಹಾಗೆ ಏನಾಗ್ತದೆ ಅಂತ ಹೇಳಿದ್ರೆ,
ಸುಮ್ನೆ ಮೊಬೈಲ್ ಮೊಬೈಲ್ ಅಲ್ಲಿ ಆನ್ಲೈನ್ ಕ್ಲಾಸಸ್ ಅನ್ನ ಅಟೆಂಡ್ ಮಾಡ್ತಿದ್ದಾರೆ, ಮತ್ತೆ ಎರಡು ಸೈಡ್ ಇದೆ, ಒಂದು ಸ್ಟೂಡೆಂಟ್ಸ್ ಇಂಟ್ರೆಸ್ಟ್ ಅಲ್ಲಿ ಮಾಡ್ತಾ ಇಲ್ಲ, ಇನ್ನೊಂದು ಲೆಕ್ಚರರ್ ಸೈಡ್ ಇಂದ ಕೂಡ ತುಂಬಾ ಜನ ನೋಟ್ಸ್ ಕೊಡ್ಲಿಕ್ಕೋಸ್ಕರ ಮಾತ್ರ ಈ ಆನ್ಲೈನ್ ಕ್ಲಾಸಸ್ ಅನ್ನ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಸೊ ಇನ್ಸ್ಟೆಡ್ ಆಫ್ ದಟ್ ನಾನೇನ್ ಸಜೆಸ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ, ಈಗ ಲೆಕ್ಚರರ್ಸ್ ಕೂಡ ಅವರಾಗೆ ನೋಟ್ಸ್ ಪ್ರಿಪೇರ್ ಮಾಡಿ ಸ್ಟೂಡೆಂಟ್ಸ್ ಗೆ ಈಗ ಒಂದು ಈಗ ಈಗ ಸಿಲೆಬಸ್ ಈಗ ಹೇಗೆ ರಿಡಕ್ಷನ್ ಆಗ್ತದೆ ಅಂತ ಹೇಳೋದು ಗವರ್ಮೆಂಟ್ ಇನ್ನು ಈಗ ಕೇಸ್ ಹೇಳ್ತಿದ್ದಾರೆ 50% ಆಗ್ತದೆ ಅಂತ, ಬಟ್ ಇಟ್ಸ್ ಸ್ಟಿಲ್ ನಾಟ್ ಫೈನಲೈಸ್. ಸಿಬಿಎಸ್ಇ ಮತ್ತೆ ಐಸಿಎಸ್ಇ ಗೆ ಆತರ ಆಗಿದೆ, ಬಟ್ ಸ್ಟೇಟ್ ಸಿಲೆಬಸ್ ಏನಾಗಿದೆ ಅಂತ ಇನ್ನೂ ಗೊತ್ತಿಲ್ಲ. ಬೇಸ್ಡ್ ಆನ್ ದ ಸಿಲೆಬಸ್ ಈಗ ಅವರು ನೋಟ್ಸ್ ಪ್ರಿಪೇರ್ ಮಾಡಿ ಸ್ಟೂಡೆಂಟ್ಸ್ ಅವರಿಗೆ ನೋಟ್ಸ್ ಹಾರ್ಡ್ ಕಾಪಿ ಎಲ್ಲಿಂದ ಅದ್ರ ಕಾಲೇಜ್ ಸ್ಕೂಲ್ ಗೆ ಬಂದು ಒಮ್ಮೆ ಬಂದು ಕಲೆಕ್ಟ್ ಮಾಡ್ಲಿಕ್ಕೆ ಹೇಳುದು ಬೆಟರ್, ಇನ್ಸ್ಟೆಡ್ ಆಫ್ ದಟ್ ಅವರು ಈಗ ಈ ಲೆಸನ್ಸ್ ಅನ್ನ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆ ಟೈಮ್ ಅನ್ನ ಸ್ಪೆಂಡ್ ಮಾಡ್ಬೇಕು ಹೊರತು ನೋಟ್ಸ್ ಕೊಡ್ಲಿಕ್ಕಲ್ಲ. ದಿಸ್ ಇಸ್ ಮೈ ಸಜೆಷನ್. ಓಕೆ ಓಕೆ ಸರ್, ಧನ್ಯವಾದಗಳು ಸರ್ ಕರೆ ಮಾಡಿರೋದಕ್ಕೆ. ಹಾಗೆ ನಿಶ್ಚಿತ ಅವರೇ, ಇವಾಗ ಏನು ವಿದ್ಯಾಗಮ ಸ್ಟಾಪ್ ಆಗಿದೆಯಲ್ಲ, ನಿಮ್ಗೆ ಯಾವ್ದಾದ್ರು ಒಂದು ಲೆಸನ್ ಅಲ್ಲಿ ಈಗ ನಿಮ್ಗೆ ಏನೋ ಡೌಟ್ಸ್ ಬಂತಪ್ಪ, ಆವಾಗ ನೀವು ಏನು ಹೇಗೆ ಅದಕ್ಕೆ ಸೊಲ್ಯೂಷನ್ ಕಂಡುಕೊಳ್ತೀರಾ? ಅದಕ್ಕೆ ತುಂಬಾ ಕಷ್ಟ ಆಗ್ತಿತ್ತು, ಯಾಕಂದ್ರೆ ವಿದ್ಯಾಗಮ ಸ್ಟಾಪ್ ಆದ್ರೆ ನಾವು ಮೊಬೈಲ್ ಅಲ್ಲೇ ಕೇಳ್ಬೇಕು ಹೊರತು ಅವರು ಇದು ಲೆಕ್ಕ ಮಾಡುದ ನಾವು ಎದುರುಗಡೆ ನೋಡಿದಾಗ ಆಗುದಿಲ್ಲ, ಯಾಕಂದ್ರೆ ಅವರು ಬಿಡಿಸುವುದನ್ನು ನಮ್ಗೆ ಅರ್ಥ ಆಗುದಿಲ್ಲ. ಯಾಕಂದ್ರೆ ಈಗ ನನ್ಗೆ ಸ್ವಂತ ಅಕ್ಕ ಇದ್ದಾರೆ, ಕೆಲವರಿಗೆ ಅಕ್ಕ ಇರೋದಿಲ್ಲ, ಅವ್ರಿಗೆ ಅರ್ಥ ಆಗುದಿಲ್ಲ ಅಂದ್ರೆ ಅದು ತುಂಬಾ ಕಷ್ಟ ಆಗ್ತದೆ. ನನ್ನ ಪ್ರಕಾರ ಉಂಟಲ್ಲ, ವಿದ್ಯಾಗಮದಲ್ಲಿ ಅವ್ರು ಕಲಿಸಿಕೊಡ್ತಾರೆ, ನಮ್ಮ ಶಾಲೆಯಲ್ಲಿ ಡೌಟ್ಸ್ ಇದ್ರೆ ಅವ್ರು ಕೇಳಿ ಕಲಿಸಿಕೊಡ್ತಾರೆ. ಸೊ ನನಗೆ ವಿದ್ಯಾಗಮ ಮತ್ತೆ ಶಾಲೆ ತುಂಬಾ ಹೆಲ್ಪ್ಫುಲ್ ಆಗಿದೆ. ಓಕೆ, ಒಂದು ಎಷ್ಟು ಪರ್ಸೆಂಟ್ ನಿಮ್ಗೆ ಹೆಲ್ಪ್ ಆಗಿದೆ ವಿದ್ಯಾಗಮದಿಂದ? ತುಂಬಾ ಪರ್ಸೆಂಟೇಜ್ ಆಗಿದೆ, 99 ಹೇಳ್ಬೋದು. ಹೌದಾ? ಓಕೆ, ಕಂಟಿನ್ಯೂ ಆಗ್ಬೇಕಂತ ಹೇಳ್ತೀರಾ ಮೇಡಮ್? ಶಿಕ್ಷಣ ಸಚಿವರಿಗೆ ಒಂದು ಮನವಿ, ಎಲ್ಲ ಪೋಷಕರ ಪರವಾಗಿ ಎಲ್ಲ ಪೋಷಕರು ಹೇಳುದು ಶಾಲೆ ಶುರು ಮಾಡಬೇಕು ಅಂತ ಹೇಳಿ. ಅದರಿಂದ ಶಿಕ್ಷಣ ಈ ದೈಜಿ ವರ್ಡ್ನ ಮಾಧ್ಯಮದ ಮುಖಾಂತರ ಶಿಕ್ಷಣ ಸಚಿವರಿಗೆ ಒಂದು ಮನವಿ, ಆದಷ್ಟು ಬೇಗ ಕೊರೋನಾವನ್ನು ನಾವೇ ದೂರ ಮಾಡಬೇಕು, ಆದಷ್ಟು ಬೇಗ ಶಾಲೆ ಶುರು ಮಾಡಿ ಮಕ್ಕಳನ್ನು ಶಾಲೆ ಒಳಗೆ ಹೋದರೆ ಮಾತ್ರ ಆ ಒಂದು ಮಗು ಏನೋ ಈಗ ನೋಡಿ ಮನೆಯಲ್ಲೇ ಇರ್ತವೆ, ಅವು ಏನೋ ಒಂಥರ ಮೆಂಟಾಲಿಟಿ ಅದು ಆನ್ಲೈನ್ ಇದ್ದು, ಅದರ ಬದಲು ಆದಷ್ಟು ಬೇಗ ಶಾಲೆ ಶುರು ಮಾಡಿ ಅವರ ಪಾಠಗಳನ್ನು ಶುರು ಮಾಡೋದು ಒಳ್ಳೆಯದು ಅಂತ ಅವರಲ್ಲಿ ಒಂದು ಮನವಿ. ಮತ್ತು ಒಂದು ಅವರಿಗೆ ಧನ್ಯವಾದಗಳು, ಯಾಕೆಂದರೆ ಅವರು ರಿಸ್ಕ್ ತಗೊಂಡು ಸೆಕೆಂಡ್ ಪಿ ಯು ಸಿ ಎಕ್ಸಾಮ್ ಮಾಡಿಸಿದ್ರು, 10th ಎಕ್ಸಾಮ್ ಮಾಡಿಸಿದ್ರು, ಯಾವುದೇ ಕೊರೋನಾ ಯಾರು ಎಷ್ಟೇ ಏನೋ ಹೇಳಲಿ, ಯಾವುದೇ ಈಗ ನೋಡಿ ರಾಜಕೀಯದಿಂದಲೂ ಮಾತಾಡಿದ್ರು, ಎಲ್ಲರೂ ಮಾತಾಡಿದ್ರು, ಆದರೆ ಅವರು ಅದನ್ನೆಲ್ಲವನ್ನು ಮರೆತು ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗದಾಗೆ ಅವರು ಎಕ್ಸಾಮನ್ನು ಮಾಡಿಸಿದ್ರು. ಅವರಿಗೆ ಇದರ ಪರವಾಗಿ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಥ್ಯಾಂಕ್ ಯು. ಹಾಗೆ ಇನ್ನೊಂದು ಕರೆ ಇದೆ. ಹಲೋ ಹಲೋ ಹಲೋ, ನಮಸ್ತೆ, ತಮ್ಮ ಹೆಸರು? ನನ್ನ ಹೆಸರು ಪ್ರಕಾಶಿನಿ ಅಂತ. ಪ್ರಕಾಶಿನಿ, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ಉಡುಪಿಯಿಂದ. ಉಡುಪಿಯಿಂದ, ಹೇಳಿ ಮೇಡಮ್. ನಾನು ಈ ಸರ್ಕಾರಿ ಒಂದು ಪ್ರೌಢಶಾಲೆಯಲ್ಲಿ ಒಂದು ಆಂಗ್ಲ ಭಾಷಾ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಓಕೆ ಓಕೆ. ಈ ವಿದ್ಯಾಗಮ ತರಗತಿಗಳು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಬರುವಂತ ಮಕ್ಕಳು ನಿಮಗೆ ಗೊತ್ತಿರಬಹುದು ಆರ್ಥಿಕವಾಗಿ ಅತ್ಯಂತ ಹಿಂದುಳಿದ ಮಕ್ಕಳು. ಹೌದು. ಯಾವುದೇ ಒಂದು ಫೀಸ್ ಗೀಸು ಟ್ಯೂಷನ್ ಗೆ ಹಾಕ್ಲಿಕ್ಕೆ ಅವ್ರಿಗೆ ಸಾಧ್ಯ ಇಲ್ಲ. ಸೊ ಈ ನಿಟ್ಟಿನಲ್ಲಿ ನಾವು ನಡೆಸುವಂತ ಈ ವಿದ್ಯಾಗಮ ತರಗತಿಗಳು ಮಕ್ಕಳಿಗೆ ಅತ್ಯಂತ ಏನಾಗಿದೆ ಉಪಯುಕ್ತವಾಗಿದೆ. ಯಾಕಂದ್ರೆ ನಮ್ಮ ಭಾಷಾ ಶಿಕ್ಷಕರು ನಮ್ಮಲ್ಲಿ ಏನ್ ಮಾಡ್ತಾರೆ, ಈ ಭಾಷೆಗೆ ಇರುವಂತಹ 4 ಕೌಶಲವನ್ನು ಬೆಳೆಸಬೇಕಂತಾದ್ರೆ ನಾವು ಮಗುವಿನ ಹತ್ರ ಒಂದು ಫೇಸ್ ಟು ಫೇಸ್ ಇಂಟ್ರಾಕ್ಷನ್ ಬೇಕು. ನಾನು ಓದುವಂತ ಒಂದು ಶೈಲಿ ಇರ್ಬೋದು, ಸ್ವರ ಬಾರದ ಒಂದು ಇದು, ಆ ನಂತರ ಆ ಮಗು ನಾನು ಓದುವಾಗ ನಾವು ಮಾಡುವಂತ ಒಂದು ಒಂದು ಜೆಸ್ಟರ್ಸ್, ಓಕೆ, ಆಂಗಿಕ ಇದು ಅದು ಮಗು ನೋಡ್ತದೆ. ಆ ನಂತರ ಮಗುವಿಗೆ ನಾವು ಕೂಡ ಅಲ್ಲಿ ಆ ಮಗು ಓದಿದಾಗ ನಾವು ಕೊಡುವಂತ ಕೆಲವೊಂದು ಕಾಂಪ್ಲಿಮೆಂಟ್ಸ್, ಆ ಮಗು ಅವಾಗ ಓ ನಾನು ಇಷ್ಟು ಚೆನ್ನಾಗಿ ಓದಬಲ್ಲೆ, ಇದನ್ನ ನಾವು ಏನ್ ಆನ್ಲೈನ್ ಕಳ್ಸಿದ್ರು ಕೂಡ ನಮ್ಗೆ ಅದನ್ನ ಆ ಮಗುವಿಗೆ ರೀಚ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅತ್ಯಂತ. ಯಾಕಂದ್ರೆ ನಮ್ಗೆ ಅದು ಆ ನ್ಯೂಸ್ ಇನ್ನು ಇದು ರದ್ದಾಯ್ತು ಅಂತ ಹೇಳಿ ಎಲ್ಲೋ ಬೇಸರ ಆಯ್ತು. ಯಾಕಂದ್ರೆ ನಾವು ಮಗುವನ್ನ ಹತ್ತಿರದಲ್ಲಿ ನಾವು ನೋಡ್ಬೋದು. ಆ ನಂತರ ಇನ್ನೊಂದು ಏನಂದ್ರೆ ಆನ್ಲೈನ್ ನಾವು ಒಂದು ಪಾಠಗಳನ್ನು ಮಾಡಿದಾಗ ಮಗುವಿಗೆ ಎಲ್ಲೂ ಒಂದು ಸ್ವಂತಿಕೆಗೆ ಅವಕಾಶ ಇರ್ಲಿಲ್ಲ ಎಲ್ಲಿ ಆನ್ಲೈನ್ ನಲ್ಲಿ ನೀವೇನೋ ನೋಟ್ಸ್ ಕಳಿಸುವಂತದಲ್ಲ. ಆ ಮಗುವಿಗೆ ನಾವು ಆ ಪಾಠವನ್ನು ಓದಿದ ನಂತರ ಮಗುವಿಗೆ ಒಂದು 10 ನಿಮಿಷ ಕೊಡ್ತೇವೆ, ಮಗು ಚಿಂತನೆ ಮಾಡ್ಬೇಕು, ಅದರ ಸ್ವಂತಿಕೆಗಲ್ಲಿ ಅವಕಾಶ ಇದೆ. ಆ ಕ್ರಿಯೇಟಿವ್ ಥಿಂಕಿಂಗ್ ಇರ್ಬೋದು, ಆ ಪ್ರಾಬ್ಲಮ್ ಸಾಲ್ವಿಂಗ್ ಸ್ಕಿಲ್ ಇರ್ಬೋದು, ಅಲ್ಲೇ ನಾವು ಒಂದು ಪ್ರಶ್ನೆಗಳನ್ನು ಕೊಟ್ಟಾಗ ಮಗು ಉತ್ತರಿಸುತ್ತದೆ ಓದ್ಬಿಟ್ಟು ಅದನ್ನು ಕಾಂಪ್ರಹೆಂಡ್ ಮಾಡಿ.
ಸೊ ವಿದ್ಯಾಗಮ ಕ್ಲಾಸ್ ನಮ್ಗೆ ಒಂದು ಅದ್ರಲ್ಲಿ ಏನಂದ್ರೆ ತರಗತಿಗಳಲ್ಲಿ ಅದು ಮಾಡಿದ್ರೆ ಎಲ್ಲ ಮುನ್ನೆಚ್ಚರಿಕೆಗಳನ್ನ ತಗೊಂಡು ನಾವು ಮಾಡಿದ್ರೆ ಅಂದ್ರೆ ಇನ್ನೂ ಉತ್ತಮ ಅದು ತುಂಬಾ ಅದು ಯೂಸ್ ಆಗಿದೆ ವಿದ್ಯಾಗಮ ಕ್ಲಾಸ್ಗಳು. ಯಾಕಂದ್ರೆ ಇದು ಏನಾಗ್ತಾ ಇದೆ ಅಂದ್ರೆ ಈ ಆನ್ಲೈನ್ ಕ್ಲಾಸ್ಗಳು ಮಗುವನ್ನ ಎಲ್ಲೋ ಒಂದು ಐಸೋಲೇಷನ್ ಗೆ ದೂಡ್ತಾ ಇದೆ, ಮಗು ಓದಿನಲ್ಲಿ ಆಸಕ್ತಿಯನ್ನು ಕೂಡ ಕಳ್ಕೊಳ್ತಾ ಇದೆ. ಹಾಗಾದ ರೀತಿಯಲ್ಲಿ ನಮ್ಮ ವಿದ್ಯಾಗಮ ತರಗತಿ ಮುಂದಕ್ಕೆ ಆಗ್ಬೇಕು. ಒಂದೇ ತರಗತಿಗಳು ಎಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡು ನಾವು ತರಗತಿಗಳು ಪ್ರಾರಂಭ ಮಾಡಬೇಕು. ಓಕೆ ಮೇಡಮ್, ಧನ್ಯವಾದಗಳು ಮೇಡಮ್ ತಮ್ಮ ಅಭಿಪ್ರಾಯಗಳನ್ನ ತಿಳಿಸಿರುವುದಕ್ಕೆ. ಸರ್, ಇನ್ನು ಆರ್ಥಿಕವಾಗಿ ಕೆಲವೊಂದು ಮಕ್ಕಳು ಹಿಂದುಳಿದಿರ್ತಾರೆ, ಅವರಿಗೆ ಈಗ ಏನು ಯೋಜನೆ ಸ್ಟಾಪ್ ಆಗಿರೋದ್ರಿಂದ ಅವರಿಗೆ ಎಷ್ಟು ಲಾಸ್ ಆಗಿರ್ತದೆ? ಖಂಡಿತ, ಒಬ್ಬರು ಶಿಕ್ಷಕ. ಹೌದೌದು, ಈಗ ಆರ್ಥಿಕವಾಗಿ ಕೂಲಿ ಕಾರ್ಮಿಕರ ಮಕ್ಕಳು, ಅನೇಕ ಬಡವರ ಮಕ್ಕಳು, ಹಳ್ಳಿಗಾಡಿನ ಮಕ್ಕಳು, ಇವರಿಗೆ ಶಿಕ್ಷಣದ ತಂದೆ ತಾಯಿಯವರಿಗ ಖಂಡಿತಕ್ಕೂ ಅವ್ರು ಶಾಲೆಗೆಲ್ಲ ಹೋಗಿರುವುದಿಲ್ಲ, ಅನಕ್ಷರಸ್ಥರಾಗಿರ್ತಾರೆ, ಶಿಕ್ಷಣದ ಸಣ್ಣ ಪರಿಕಲ್ಪನೆಯೂ ಅವ್ರ ಹತ್ರ ಇರುವುದಿಲ್ಲ. ಅಂತಾಗ ಅವರಿಗೆ ನಮ್ಮ ಆ ವಿದ್ಯಾರ್ಥಿಗಳಿಗೆ ನಮ್ಮ ಶಾಲೆ ಅನ್ನೋದು ಎರಡನೇ ಮನೆಯಾಗಿರುತ್ತೆ. ಹಾಗೆ ನಮ್ಮ ಸರ್ಕಾರಿ ಶಾಲೆ ಅಥವಾ ನಮ್ಮ ಶಾಲೆಗಳಲ್ಲಿ ಕೊಡುವಂಥ ಊಟ ಸಹ ಅವರಿಗೆ ಪೌಷ್ಟಿಕ ಆಹಾರ ಆಗಿರುತ್ತೆ. ನಮ್ಮ ಮಕ್ಕಳ ಬೆಳವಣಿಗೆಗೆ ಶಾಲೆ ಅನ್ನೋದು ಅತ್ಯಂತ ಪೂರಕವಾದ ಒಂದು ವ್ಯವಸ್ಥೆ ಆಗಿತ್ತು. ಆದ್ರಿಂದ ಅವರಿಗೆ ನಾವು ಅವರ ಜೀವನಕ್ಕೆ ಅವರ ಜೀವನದ ಮೇಲೆ ನಾವು ಚೆಲ್ಲಾಟ ಆಡಿದಾಗೆ ಆಗತ್ತೆ. ಖಂಡಿತಕ್ಕೂ ಅವರಿಗೆ ಅವರ ಭವಿಷ್ಯದ ಹಿತದೃಷ್ಟಿಯಿಂದ, ಈಗ ಸ್ವಲ್ಪ ಉಳ್ಳವರಾದ್ರೆ ಮಕ್ಕಳನ್ನು ಟ್ಯೂಷನಿಗೆ ಕಳಿಸ್ಬಹುದು, ಬೇರೆ ರೀತಿಯ ಅವರಿಗೆ ಬೇರೆ ಪರ್ಯಾಯ ವ್ಯವಸ್ಥೆಗಳಿಗೆ ಅವ್ರು ಒಗ್ಗಿಕೊಳ್ಳಬಹುದು, ಅಥವಾ ಆ ಒಂದು ಸಾಮರ್ಥ್ಯ ಅವ್ರ ಹತ್ರ ಇರುತ್ತೆ. ನಮ್ಮ ಕೂಲಿ ಕಾರ್ಮಿಕರ ಮಕ್ಕಳು ಇವರಿಗೆಲ್ಲ ಯಾರು ಹೆಲ್ಪ್ ಮಾಡ್ತಾರೆ? ಇವ್ರು ಯಾರು ಹೆಲ್ಪ್ ಮಾಡೋದಿಲ್ಲ, ಸುಮ್ಮನೆ ಬೇರೆ ರೀತಿಯಲ್ಲಿ ಯಾರು ಹೇಳ್ಬಹುದು, ಇವರಿಗೆ ಏನು ಸ್ಪಂದಿಸುವವರು ಯಾರೂ ಇರುವುದಿಲ್ಲ. ಆದ್ರಿಂದ ಇಂಥ ವಿದ್ಯಾರ್ಥಿಗಳ ಇಂಥ ಮಕ್ಕಳ ಭವಿಷ್ಯವನ್ನು ನಾವು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ಶಾಲೆ ಒಳಗೆ ನಡೆಸಬೇಕು. ಮತ್ತೆ ನಾವು ಯಾವುದಕ್ಕೆ ಹೆದರಿ ಕೂತ್ಕೊಂಡ್ರಾಗುವುದಿಲ್ಲ. ಬಹುಶಃ ಯಾವುದೇ ಕಾರ್ಯ ಒಂದು ಸಮಸ್ಯೆ ಬಂದಾಗ ಹೆದರ್ಕೊಂಡು ಮನೆಯೊಳಗೆ ಕೂತ್ಕೊಂಡ್ರೆ ನಮ್ಮ ಸಮಸ್ಯೆ ಪರಿಹಾರ ಆಗತ್ತಾ? ಅಥವಾ ನಮ್ಮ ಮಕ್ಕಳಿಗೆ ನಾವು ಪುಕ್ಕಲುಗಳಾಗಿ ಮನೆಯೊಳಗೆ ಇರಿ, ಕೊರೋನಾ ಬಂದಿದೆ, ಇದನ್ನು ತಡೆಗಟ್ಟಲು ನಮಗೆ ಸಾಧ್ಯವಿಲ್ಲ ಅನ್ನುವಂಥ ಒಂದು ಭಾವನೆ ಹೊರಕೊಟ್ಟಾಗ ಮಕ್ಕಳಿಗೆ ಉಂಟಾಗುತ್ತೆ. ಈ ಸಮಸ್ಯೆ ಬಂದರೆ ನಾವು ಅದನ್ನು ಹೊರಬರ್ಲಿಕ್ಕೆ ಸಾಧ್ಯವೇ ಇಲ್ಲ, ಸುಮ್ಮನೆ ಮನೆಯೊಳಗೆ ಕೂತ್ಕೊಳ್ಬೇಕು ಅನ್ನೋ ಭಾವನೆ ಬರುತ್ತೆ. ಖಂಡಿತಕ್ಕೂ ಆ ರೀತಿ ಆಗಬಾರ್ದು. ನಮ್ಮ ಮಕ್ಕಳನ್ನು ವೀರರನ್ನಾಗಿ, ಶೂರರಾಗಿ, ವಿದ್ಯಾವಂತರಾಗಿ ನಾವು ಮಾಡುವುದೇ ನಮ್ಮ ಮುಂದೆ ಇರುವ ಅದೊಂದು ಸವಾಲಾಗಿದೆ. ಓಕೆ, ನಿಶ್ಚಿತ ಅವರೇ, ಇಷ್ಟೊತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಅಭಿಪ್ರಾಯಗಳನ್ನು ನೀವು ಹೇಳಿದ್ದೀರಾ, ಏನು ವಿದ್ಯಾಗಮ ಸ್ಟಾಪ್ ಆಗಬಾರ್ದು, ಹಾಗೆ ಶಾಲೆ ಕೂಡ ಬೇಗ ಸ್ಟಾರ್ಟ್ ಆಗಬೇಕು ಅಂತ. ಕೊನೆಯದಾಗಿ ನಮ್ಮ ಕಾರ್ಯಕ್ರಮದ ಮೂಲಕ ನೀವು ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ನಿಮ್ಮಂಥ ಸ್ಟೂಡೆಂಟ್ಸ್ ತುಂಬ ಜನ ಈಗ ಕಾರ್ಯಕ್ರಮವನ್ನು ನೋಡ್ತಾ ಇರ್ತಾರೆ, ಅವರಿಗಾಗಿ ಏನು ಹೇಳೋಕೆ ಇಷ್ಟಪಡ್ತೀರಾ? ನಾ ಹೇಳಿದ್ದು ಇದೊಂದೇ, ಯಾಕಂದ್ರೆ ಆನ್ಲೈನ್ ಕ್ಲಾಸ್ ಮಾಡೋದ್ರಿಂದ ಯಾರಾದರೂ ಒಂದು ಪೇರೆಂಟ್ಸು ಆನ್ಲೈನ್ ಕ್ಲಾಸಿಗೆ ಮೊಬೈಲೇ ಬೇಕು, ಮೊಬೈಲ್ ಬೇಕಂತೇಳಿ ಇನ್ನೊಬ್ಬರು ಮೊಬೈಲನ್ನು ಯೂಸ್ ಮಾಡಲಿಕ್ಕೆ ಬೇರೆ ಥರ ಯೂಸ್ ಮಾಡ್ತಾರೆ. ಸೊ ಇದರಿಂದಾಗಿ ಆ ಮಕ್ಕಳು ಹಿಂದೆ ಹೊಡಿತಾರೆ. ಆ ಹಿಂದುಳಿದ ಮಕ್ಕಳ ಮುಂದೆ ತರೋದು ತುಂಬ ಕಷ್ಟ ಶಿಕ್ಷಕರಿಗೆ. ಅವರಿಗೆ ಮೊಬೈಲಲ್ಲಿ ಇರೋದು ಸಹ ಕಷ್ಟ, ಆನ್ಲೈನ್ ಇದು ಕ್ಲಾಸ್ ಮಾಡೋದು ಸಹ ಕಷ್ಟ ಆಗಿದೆ. ನನ್ನ ಪ್ರಕಾರ ಹೇಳೋದಂದರೆ ವಿದ್ಯಾಗಮ ಕ್ಲಾಸ್ ಮಾಡಬೇಕು, ಮಾಡಿ ಅಲ್ಲಿ ಮಕ್ಕಳಿಗೆ ಇದು ವಿದ್ಯಾಭ್ಯಾಸ ಮಾಡಬೇಕು. ಕೊರೋನಾ ಬರೋದಾಗಿ ನಮ್ಮ ಜಾಗೃತಿ ನಾವಿರಬೇಕು ವಿದ್ಯಾರ್ಥಿಗಳು. ಓಕೆ, ಒಳ್ಳೆ ಮಾತನಾಡಿದ್ದೀರಾ. ಹಾಗೆ ಸುಧಾ ಮ್ಯಾಮ್, ನೀವು ಕೂಡ ಒಬ್ಬರು ಪೋಷಕರಾಗಿ ನಿಮ್ಮ ಅಭಿಪ್ರಾಯವನ್ನು ನಮ್ಮ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದೀರಾ. ಹಾಗೆ ಕೊನೆಯದಾಗಿ ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ? ಕೊನೆಯದಾಗಿ ಅದೇ ಮೇಡಮ್, ಸ್ಕೂಲ್ ಸ್ಟಾರ್ಟ್ ಮಾಡಬೇಕು. ಸ್ಕೂಲ್ ಸ್ಟಾರ್ಟ್ ಮಾಡಬೇಕು. ಅವಾಗ ಈ ಮತ್ತೆ ಎಲ್ಲದಕ್ಕೆ ಕೊರೋನಾ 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 ನೆವ ಹೇಳಿದ್ರೆ ಯಾವುದೂ ಆಗುದಿಲ್ಲ. ಈಗ ಸೋಲ್ಜರ್ಸ್ ಮೇಡಮ್, ಈಗ ನಮ್ಮ ಯುದ್ಧ ಆಗ್ತದೆ, ಸೋಲ್ಜರ್ಸ್ ಕೊರೋನಾ ಬರ್ತದೆ ಅಂತ ಹೇಳಿ ಮನೆಯೊಳಗೆ ಬಂದು ಕೂತ್ಕೊಂಡ್ರೆ ಅಲ್ಲಿ ಯಾರು ಕಾಯೋರು ಇದ್ದಾರೆ? ನಮ್ಮ ದೇಶ ಕಾಯುವಂತ ಯೋಧರಿಗೆ ಅವರೇ ಯಾವುದಕ್ಕೂ ಹೆದರದೆ ಆಗಿರುವಾಗ ನಮ್ಮ ಮಕ್ಕಳನ್ನು ಸಹ ಶಾಲೆಗೆ, ಮಕ್ಕಳಿಗೆ ಏನು ಗೊತ್ತುಂಟು, ನಾವೇ ಪೋಷಕರೇ ಧೈರ್ಯ ತುಂಬಬೇಕು. ಏನಾಗುದಿಲ್ಲ, ನಮ್ಮ ಜಾಗ್ರತೆ ನಾವಿರ್ಬೇಕು. ಸೋಷಲ್ ಡಿಸ್ಟೆನ್ಸ್ ಆಗ್ಲಿ, 2 ಅಡಿ ಅಂತರ ಆಗ್ಲಿ, ಏನ ನಾವು ಅದರಿಂದ ನಾನು ಹೇಳುದು ಶಾಲೆ ಓಪನ್ ಮಾಡುದು ಒಳ್ಳೆಯದು ಅಂತ ಹೇಳ್ತೀರಾ. ಹಾಗೆ ಸರ್, ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ? ಈಗ ಶಿಕ್ಷಣ ಕೊಡುವುದು ನಮ್ಮ ಶಿಕ್ಷಣವನ್ನು ಪಡೆಯುವುದು ನಮ್ಮ ಮಕ್ಕಳ ಹಕ್ಕು ಅದು. ಆದ್ದರಿಂದ ನಾವು ಅವರಿಗೆ ಶಿಕ್ಷಣದಿಂದ ವಂಚಿತರನ್ನಾಗಿ ಬೇರೆ ಬೇರೆ ಸಬೂಬು ಹೇಳಿಕೊಂಡು ಶಿಕ್ಷಣದಿಂದ ವಂಚಿತರನ್ನಾಗಿ ಅವ್ರನ್ನ ಮಾಡಿದರೆ ಬಹುಶಃ ನಮಗೆ ಮುಂದಿನ ಜನಾಂಗ ಇದನ್ನು ಸಹಿಸುವುದಿಲ್ಲ. ಅವರನ್ನು ಶಿಕ್ಷಣ ಅವರು ಪಡೆಯುವ ಹಕ್ಕನ್ನು ನಾವು ಕಸಿದುಕೊಂಡಂತಾಗತ್ತೆ. ಖಂಡಿತಕ್ಕೂ ನಾವು ಈ ಕಾರ್ಯಕ್ರಮವನ್ನು ನಿಲ್ಲಿಸಬಾರ್ದು. ಈ ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಇದನ್ನು ಶಾಲೆ
ಒಳಗೆ ತರಬೇಕು, ನಮ್ಮೆಲ್ಲ ವಿದ್ಯಾರ್ಥಿಗಳಿಗೆ ಒಂದು ಗುಣಮಟ್ಟದ ಶಿಕ್ಷಣ ಸಿಗಬೇಕು, ಅದು ಸಿಗತ್ತೆ ಅನ್ನೋ ನನ್ನ ಒಂದು ಆಶಾಭಾವನೆ. ಖಂಡಿತಕ್ಕೂ ಈ ಕಾರ್ಯಕ್ರಮಕ್ಕೆ ಜಯವಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಓಕೆ, ಹಾಗೆ ಸರ್, ನೀವು ಮೂರು ಜನ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿರೋದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. ವೀಕ್ಷಕರೇ, ನೋಡಿದ್ರಲ್ಲ ಇಷ್ಟೊತ್ತು ನಾವು ಮಾತಾಡಿದ್ವಿ ವಿದ್ಯಾಗಮ ಸ್ಥಗಿತಗೊಂಡಿರೋ ವಿಚಾರದ ಕುರಿತು. ಸರ್ ಕೂಡ ಹಾಗೆ ಹೇಳ್ತಾರೆ, ಈ ಯೋಜನೆಯನ್ನ ಸ್ಟಾಪ್ ಮಾಡಬೇಡಿ, ಅದ್ರ ಬದಲು ಶಾಲೆಯಲ್ಲಿ ಒಂದು ನಾವು ಏನು ಸೋಷಿಯಲ್ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀವಿ, ಅಲ್ಲ ಏನು ಸರ್ಕಾರ ಏನೆಲ್ಲ ನಿಯಮಗಳನ್ನ ರೂಪಿಸಿಕೊಂಡಿದೆ ನಿಯಮಗಳನ್ನ ಹಾಕಿದೆ ಅದನ್ನೆಲ್ಲ ನಾವು ನಿಯಮಗಳನ್ನ ಪಾಲಿಸಿಕೊಂಡು ನಾವು ವಿದ್ಯಾಗಮ ಯೋಜ್ ಕ್ಲಾಸ್ ಅನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ. ಎಸ್, ಇದಾಗಿತ್ತು ಇವತ್ತಿನ ಡಿಬೇಟ್ ಅವರ್. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ದೈಜ್ವಾ 24/7.